त्रिकोणमितीय नित्य मेनन हाउ अल नित्य समीकरण ना मत नित्य मेनन तक नित्य समीकरण त्रिकोणमितीय नित्य समीकरण हौदा ओके नित्य समीकरण पीदल पेन मसी बे त्रिकोणमितीय नित्य समीकरण त्रिकोणमितीय नमगे अनुपात गोत आर अनुपात गोत आर अनुपात मत नावे सूत्र टैन अंतर सैन बै कॉस अंतमी काट अंदर कॉस बै सैन अंत आमेल सैन वन बै कोसेक अंतमी कोसेक वन बै सैन अंतमी इवने ना नमगे वो अनुकूल के तक अवगन परवर्तने होगी त्रिकोणमितीय नित्य समीकरण अंत नित्य समीकरण अर्थ ऐन अंतर इवो यह समीकरण याद परस्थितू कूड़ा उपयोग के बर्तवे अंदा याद परस्थितरली आलरे गोता यद अलजिब्रा बीजगणित बीजगणित नित्य समीकरण केदिया हाद ए प्लस बी होल स्क्वयर अंत अद ए प्लस बी होल स्क्वयर इज ईक्वल टू ए स्क्वयर प्लस बी स्क्वयर प्लस टू ए बी अंत अद हाददा ए स्क्वयर प्लस टू ए बी प्लस बी स्क्वयर हाँ बरती बरी सूत्र ಎಲ್ಲಾದರೂ ಕೂಡ ಅಪ್ಲಿಕೇಬಲ್ ಆಗ್ತದೆ ಅಂದ್ರೆ ಈ ಸೂತ್ರ ಎಲ್ಲಿ ಹುಸಿ ಆಗಂಗಿಲ್ಲ ಸುಳ್ಳು ಆಗಂಗಿಲ್ಲ ತಪ್ಪು ಆಗಂಗಿಲ್ಲ ಉದಾಹರಣೆ ಹೇಳಬೇಕು ಅಂತಂದ್ರೆ 2 + 3 ಹೋಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು 2 ಸ್ಕ್ವೇರ್ + 3 ಸ್ಕ್ವೇರ್ + 2 ಗುಣಲೆ 2 ಗುಣಲೆ 3 ಅಂತ ನೀನು ಬರೀತೀಯ ಬರೀತೀಯ ಏನಿಲ್ಲ ಓಕೆ 2 + 3 ಎಷ್ಟುಪ್ಪ 5 ಸ್ಕ್ವೇರ್ ಇಸ್ ಈಕ್ವಲ್ ಟು 2 ಸ್ಕ್ವೇರ್ 3 ಸ್ಕ್ವೇರ್ 2 2 ಲೆ 4 3 ಲೆ 5 ಸ್ಕ್ವೇರ್ 4 + 9 हदिमूर प्लस हनर्ड अर्थ आयता एर प्लस ईद स्क्वयर इपत बंत सूत्रद हाकद्रू अदे बंद अर्थ आगदा ईनपंद नित्य समीकरण सूत्र उपयोग आगतव इव बीजगणित सूत्र आगद अदे रीतिया ना त्रिकोणमितीय नित्य समीकरण सूत्र ना कंबी अदी मोदल ना वो लंबकोन त्रिभुजव तक रही लंबकोन त्रिभुज ए बी सी कोन बी लंबे अंत तक त्रिभुज ए बी सी कोन बी लंब अंत तक नमगे तिळिदंते पैथागोरसन प्रमेयद प्रकार पैथागोरसन प्रमेयद प्रकार पैथागोरसन प्रमेयद प्रकार ऐन पैथागोरसन प्रमेय हेळ्तद ए सी स्क्वयर बी सी स्क्वयर हंगे हेळबारदु ऐन हेळबेकु अंतंद्रे लंबकोन त्रिभुजवंदर विकर्णद मेलिन वर्गवु उळिदेरडु बाहुगळ वर्गगळ मोत्तक्के समनागिरुत्तदे अंत हेळबेकु इदु त्रिकोणमितीय इदु सारी पैथागोरसन प्रमेय अंत हौदा आवाग नीनु बेकाद्रे एनु माडु ए सी स्क्वयर अंत हेळु आमेले नेक्स्ट ए सी स्क्वयर इज ईक्वल टू ए बी स्क्वयर प्लस बी सी स्क्वयर हिंगू बरीबोदल्ल ए बी स्क्वयर प्लस बी सी स्क्वयर इज ईक्वल टू ए सी स्क्वयर ए बी स्क्वयर प्लस बी सी स्क्वयर इज ईक्वल टू ए सी स्क्वयर अंत ಇದು ಸಮೀಕರಣ 1 ಅಂತ ತಗೋ ಈ ಸಮೀಕರಣ 1 ಅನ್ನು ನಾವು ಮೊದಲು ಎರಡು ಕಡೆಗೆ ac ಸ್ಕ್ವೇರ್ ನಿಂದ ಭಾಗಕಾರ ಮಾಡೋಣ ಅಂತ ಒಂದನೇ ಸಲ ಎರಡನೇ ಸಲ ಏನು ಮಾಡೋಣ ಅಂತ ಎರಡು ಕಡೆಗೆ ab ಸ್ಕ್ವೇರ್ ನಿಂದ ಭಾಗಕಾರ ಮಾಡೋಣ ಅಂತ ಆಮೇಲೆ ಮೂರನೇ ಲಾಸ್ಟ್ ಏನು ಮಾಡೋಣ ಅಂತ ಅಂದ್ರೆ ಎರಡು ಕಡೆಗೆ bc ಸ್ಕ್ವೇರ್ ನಿಂದ ಭಾಗಕಾರ ಮಾಡೋಣ ಅಂತ ಅರ್ಥ ಆಯ್ತಾ ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಒಂದಿಷ್ಟು ಸೂತ್ರ ಬರೆಯೋಣ ಅಂತ ಸೂತ್ರ ಏನು ಸೂತ್ರ ಅಂತಂದ್ರೆ sin c is equal to अथवा सैन टीटा बड़बड़ मत सैन टीटा इज ईक्वल टून इत टीटा तक सैन टीटा इज ईक्वल टू ए बी भागले ए बी भागले बी सी ए बी एसी एसी ए बी भागले एसी अंतर सैन टीटा अंत टीटा एल तक ना सी वो तक कोन सी इज ईक्वल टू टीटा आदा सैन टीटा आमले कॉस टीटा ऐन पार्श्वबाहु इत अभिमुख बाहु इत विकर्ण पार्श्व ऐन बी सी भागले एसी अंत टैन टीटा इज ईक्वल टून रही ए बी भागले बी सी अंत आगद अभिमुख बाहु भागले पार्श्व बाहु इन कड़े बर्कोटिक सैड आमेल एरू कड़े ए सी स्क्वयर भागदी स्क्वयर डिवाइड बै ए सी स्क्वयर प्लस बी सी स्क्वयर डिवाइड बै ए सी स्क्वयर इक्वल टू ए सी स्क्वयर डिवाइड बै
ए सी स्क्वायर अंत बंतु ए सी स्क्वायर वंदले ए सी स्क्वायर वंदले अंत आयतु ए बी स्क्वायर डिवाइड बै ए सी स्क्वायर अद ए बी भागले ए सी दि होल स्क्वायर बरीबोदा बरीबोदा ए बी भागले ए सी दि होल स्क्वायर प्लस बी सी भागले ए सी दि होल स्क्वायर इज इक्वल टू एष्टु बरुत्ते ए बी भागले ए सी अंद्रे एन रि साइन टीटा दि होल स्क्वायर प्लस बी सी भागले ए सी अंतंद्रे कॉस टीटा दि होल स्क्वायर इज इक्वल टू वन इदु ब्राकेट तेगेदरे एनागुत्तदे साइन स्क्वायर टीटा प्लस कॉस स्क्वायर टीटा इज इक्वल टू वन अंत इदु वंदने सूत्र वंदने नित्य समीकरण सूत्र अंत ना हेळ्ते अर्थायता ओके इदु कॉस स्क्वायर टीटा अक्कडे कळसन एनागुत्तप्प अदु साइन स्क्वायर टीटा इज इक्वल टू वन माइनस कॉस स्क्वायर टीटा इदु स्क्वायर तेगि अदक्के नाकु साइन टीटा इज इक्वल टू अंडर रूट आफ् वन माइनस कॉस स्क्वायर टीटा अंत आयतु नेक्स्ट इदु साइन स्क्वायर न इक्कडे कळसतीनि अवागा एनागुत्तदे कॉस स्क्वायर टीटा इज इक्वल टू वन माइनस साइन स्क्वायर टीटा स्क्वायर तेगि कॉस टीटा इज इक्वल टू अंडर रूट आफ् वन माइनस साइन स्क्वायर टीटा अंत आयतु इवेल्ल सूत्रगळु इदोंदु निनगे गोत्तिद्रे एल्ल ताने बंदुबिडुत्तो मैंड ओळगे ಇದೊಂದು ನಿಮಗೆ ಗೊತ್ತಿರಬೇಕು ಮೊದಲು ಇದು ಗೊತ್ತಿದ್ರೆ ಉಳಿದಿವಲ್ಲ ನೀನೇ ಮೈಂಡ್ ಒಳಗೆ ಬರಿಬೋದು ಅರ್ಥ ಆಯ್ತಾ ಓಕೆ ಇದು ಒಂದನೇ ಸಲ ಏನು ಮಾಡಿದ್ವಿ ನಾವು ಎರಡು ಕಡೆ ಏನು ಎದರಿಂದ ಭಾಗ ಮಾಡಿದ್ವಿ ಎ ಸಿ ಸ್ಕ್ವೇರ್ ನೆಕ್ಸ್ಟ್ ಎದರಿಂದ ಭಾಗ ಮಾಡೋಣ ಎ ಬಿ ಸ್ಕ್ವೇರ್ನಿಂದ ಎರಡು ಕಡೆ ಎ ಬಿ ಸ್ಕ್ವೇರ್ನಿಂದ ಎರಡು ಕಡೆ ಭಾಗಿಸಿದಾಗ ಹಾಗೇನು ಬರ್ತದೆ ಎ ಬಿ ಸ್ಕ್ವೇರ್ ಡಿವೈಡೆಡ್ ಬೈ ಎ ಬಿ ಸ್ಕ್ವೇರ್ ಪ್ಲಸ್ ಬಿ ಸಿ ಸ್ಕ್ವೇರ್ ಡಿವೈಡೆಡ್ ಬೈ ಎ ಬಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಎ ಸಿ ಸ್ಕ್ವೇರ್ ಡಿವೈಡೆಡ್ ಬೈ ಎ ಬಿ ಸ್ಕ್ವೇರ್ ಎ ಬಿ ಸ್ಕ್ವೇರ್ ಒಂದ್ಲೆ ಎ ಬಿ ಸ್ಕ್ವೇರ್ ಒಂದ್ಲೆ ಒಂದು ಪ್ಲಸ್ ಬಿ ಸಿ ಭಾಗಲೆ ಎ ಬಿ ದಿ ಹೋಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಎ ಸಿ ಭಾಗಲೆ ಎ ಬಿ ದಿ ಹೋಲ್ ಸ್ಕ್ವೇರ್ ಅಂತ ಆಗ್ತದೆ ಒಂದು ಪ್ಲಸ್ ಬಿ ಸಿ ಭಾಗಲೆ ಎ ಬಿ ಅಂತಂದ್ರೆ ಏನು ಬಿ ಸಿ ಭಾಗಲೆ ಎ ಬಿ ಬಿ ಸಿ ಭಾಗಲೆ ಎ ಬಿ ಬಿ ಸಿ ಭಾಗಲೆ ಎ ಬಿ ಹೆಂಗೆ ಟ್ಯಾನ್ ಆಗ್ತದೆ ಕಾಟ್ ಆಗ್ತದೆ ಕಾಟ್ ಬರ್ಕೊಂಡ್ಬಂದಾಗ ಕಾಟ್ ಟೀಟಾ ಇಸ್ ಈಕ್ವಲ್ ಟು ಪಾರ್ಶ್ವಬಾಹು ಭಾಗಲೆ ಅಭಿಮುಖ ಬಾಹು ಬಿ ಸಿ ಭಾಗಲೆ ಎ ಬಿ ಅಂತ ಆಯಿತು ನೆಕ್ಸ್ಟ್ ಇನ್ನೊಂದು ಎ ಸಿ ಭಾಗಲೆ ಎ ಬಿ ಅಂತಂದ್ರೆ ಎ ಸಿ ಭಾಗಲೆ ಎ ಬಿ ಎ ಬಿ ಭಾಗಲೆ ಎ ಸಿ ಸೈನ್ ಅದ ಅದ್ರ ಉಲ್ಟಾ ಕೋಸೆಕ್ ಕಾಕ ಕೋಸೆಕ್ ಟೀಟಾ ಕೋಸೆಕ್ ಟೀಟಾ ಅಂತ ಆಗ್ತದೆ ಅರ್ಥ ಆಯ್ತು ಓಕೆ ನೆಕ್ಸ್ಟ್ ಇನ್ನೊಂದು ಉಳಿತಲ್ಲ ಅದೊಂದು ಬರ್ದೇ ಬಿಡೋಣ ಯಾವುದು ಸೆಕೆಂಡ್ ಟೀಟಾ ಸೆಕೆಂಡ್ ಟೀಟಾ ಇಸ್ ಈಕ್ವಲ್ ಟು ಕಾಸ್ ಇದು ಉಲ್ಟಾ ಎ ಸಿ ಭಾಗಲೆ ಬಿ ಸಿ ಅಂತ ಆಯಿತು ಹಾಗಿದ್ರೆ ಬಿ ಸಿ ಭಾಗಲೆ ಎ ಬಿ ದಿ ಹೋಲ್ ಸ್ಕ್ವೇರ್ ಅಂದರೆ ಯಾವ್ದು ತಗೊಳ್ಳಿ ಕಾಟ್ ಸ್ಕ್ವೇರ್ ತಗೊಳ್ಳೆ ಒನ್ ಪ್ಲಸ್ ಕಾಟ್ ಸ್ಕ್ವೇರ್ ಟೀಟಾ ಇಸ್ ಈಕ್ವಲ್ ಟು ಎ ಸಿ ಭಾಗಲೆ ಎ ಬಿ ಕೋ ಸೆಕೆಂಡ್ ಸ್ಕ್ವೇರ್ ಕೋ ಸೆಕೆಂಡ್ ಸ್ಕ್ವೇರ್ ಟೀಟಾ ಅಂತ ನೀವು ಬರಿಬೋದು ಅರ್ಥ ಆಯ್ತಾ ಓಕೆ ನೆಕ್ಸ್ಟ್ ಕಾಟ್ ಸ್ಕ್ವೇರ್ ಟೀಟಾ ಈ ಕಡೆ ಕಳಿಸೋವಾಗ ಏನಾಗ್ತದೆ ಒನ್ ಇಸ್ ಈಕ್ವಲ್ ಟು ಕೋ ಸೆಕೆಂಡ್ ಸ್ಕ್ವೇರ್ ಟೀಟಾ ಮೈನಸ್ ಕಾಟ್ ಸ್ಕ್ವೇರ್ ಟೀಟಾ ಇದೊಂದು ಸೂತ್ರ ಇದು ಮೇನ್ ಸೂತ್ರ ಇದರಿಂದನೇ ಮಿನಿ ಮಿನಿ ಸೂತ್ರಗಳು ಬರ್ತಾವೆ ಮಿನಿ ಮಿನಿ ಪೌಡರ್ ಅಲ್ಲ ಓಕೆ ಹಾಂ ಇದು ಕಾಸ್ ಸ್ಕ್ವೇರ್ ಅದ ಇದು ಸ್ಕ್ವೇರ್ ಇದಕ್ಕೆ ಏನು ಮಾಡ್ತೀಯಪ್ಪ ಇದು ಸ್ಕ್ವೇರ್ ತೆಗೆ ಏನಾಗ್ತದೆ ರೂಟ್ ಆಗ್ತದ ಅಂದ್ರೆ ಕೋ ಸೆಕೆಂಡ್ ಟೀಟಾ ಇಸ್ ಈಕ್ವಲ್ ಟು ಅಂಡರ್ ರೂಟ್ ಆಫ್ ಒನ್ ಪ್ಲಸ್ ಕಾಟ್ ಸ್ಕ್ವೇರ್ ಟೀಟಾ ಅಂತ ಆಯಿತು ಇದು ಒನ್ ಆ ಕಡೆ ಕಳಿಸೋವಾಗ ಏನಾಗ್ತದೆ ಕಾಟ್ ಸ್ಕ್ವೇರ್ ಟೀಟಾ ಇಸ್ ಈಕ್ವಲ್ ಟು ಕೋ ಸೆಕೆಂಡ್ ಸ್ಕ್ವೇರ್ ಟೀಟಾ ಮೈನಸ್ ಒನ್ ಆಗ್ತದೆ ಸ್ಕ್ವೇರ್ ಇದು ಅದು ಕಡ್ ಮಾಡು ಏನಾಗ್ತದೆ ರೂಟ್ ಆಗ್ತದೆ ಕಾಟ್ ಟೀಟಾ ಇಸ್ ಈಕ್ವಲ್ ಅಂಡರ್ ರೂಟ್ ಆಫ್ ಕೋ ಸೆಕೆಂಡ್ ಸ್ಕ್ವೇರ್ ಟೀಟಾ ಮೈನಸ್ ಒನ್ ಅಂತ ಬಂತು ಮತ್ತೇನಾದ್ರು ಬರಿಬೋದಾ ನನಗೆ ಹೇಳು ಬರಿತೀನಂತ ಇಷ್ಟನಾ ಓಕೆ ಈಗ ಎ ಬಿ ಸ್ಕ್ವೇರ್ನಿಂದ ಭಾಗಿಸಿದ್ವಿ ಇನ್ನು ಏನು ಉಳಿತು ಬಿ ಸಿ ಸ್ಕ್ವೇರ್ನಿಂದ ಎರಡು ಕಡೆಗೆ ಬಿ ಸಿ ಸ್ಕ್ವೇರ್ನಿಂದ ಎರಡು ಕಡೆ ಭಾಗಿಸಿದಾಗ ಅವಾಗ ಏನಾಗ್ತದಪ್ಪ ಎ ಬಿ ಸ್ಕ್ವೇರ್ ಭಾಗಲೆ ಬಿ ಸಿ ಸ್ಕ್ವೇರ್ ಪ್ಲಸ್ ಬಿ ಸಿ ಸ್ಕ್ವೇರ್ ಭಾಗಲೆ ಬಿ ಸಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಎ ಸಿ ಸ್ಕ್ವೇರ್ ಭಾಗಲೆ ಬಿ ಸಿ ಸ್ಕ್ವೇರ್ ಅಂತ ಆಯಿತು ಓಕೆ ಒಂದು ಒಂದು ಕ್ಯಾನ್ಸಲ್ ಆಯಿತು ಓಕೆ ಎ ಬಿ ಭಾಗಲೆ ಬಿ ಸಿ ದಿ ಹೋಲ್ ಸ್ಕ್ವೇರ್ ಪ್ಲಸ್ ಒಂದು ಬರೆದಿದ್ದು ಕಾಣ್ತದೆ ನೋಡಪ್ಪ ಅಲ್ಲಿ ಇಸ್ ಈಕ್ವಲ್ ಟು ಎ ಸಿ ಭಾಗಲೆ ಬಿ ಸಿ ದಿ ಹೋಲ್ ಸ್ಕ್ವೇರ್ ಕಾಣ್ತದ ಇದೇ ಲಾಸ್ಟ್ ಓಕೆ ಎ ಬಿ ಭಾಗಲೆ ಬಿ ಸಿ ಅಂತಂದ್ರೆ ಏನದು ಹೇಳಪ್ಪ ಎ ಬಿ ಭಾಗಲೆ ಬಿ ಸಿ ಟ್ಯಾನ್ ಸ್ಕ್ವೇರ್ ಅಂದ್ರೆ ಏನು ಬರಲಿಲ್ಲ ನಾನು ಟ್ಯಾನ್ ಸ್ಕ್ವೇರ್ ಟೀಟಾ ಪ್ಲಸ್ ಒನ್ ಇಸ್ ಈಕ್ವಲ್ ಟು ಒನ್ ಏನದ ಟ್ಯಾನ್ ಸ್ಕ್ವೇರ್ ಟೀಟಾ ಪ್ಲಸ್ ಒನ್ ಎ ಸಿ ಭಾಗಲೆ ಬಿ ಸಿ ಸೆಕೆಂಡ್ ಸ್ಕ್ವೇರ್ ಓಕೆ ಸೆಕೆಂಡ್ ಸ್ಕ್ವೇರ್ ಟೀಟಾ ಅಂತ ಬಂತು ಓಕೆ ಈಗ ಪ್ಲಸ್ ಒನ್ ಆ ಕಡೆ ಕಳಿಸ್ತೀನಿ ಅವಾಗೇನಿತ್ತು
tan square theta is equal to secant square theta minus 1, tan theta is equal to under root of secant square theta minus 1. Okay, next innondenu baribodappa idu square tagi yavaga enagutada secant theta is equal to under root of tan square theta plus 1 anta nenu bartiya matte enadru ulita 1 is equal to secant square theta minus tan square theta anta nenu ಬರಿಬಹುದು. ಇವೆಲ್ಲ ಏನಪ್ಪ ನಿತ್ಯ ಸಮೀಕರಣದ ಸೂತ್ರಗಳು. ಅಥವಾ ಮನಸ್ಸು ಬಂದರೆ ಬರ್ಕೋರಿ, ಹಾಂ ಮನಸ್ಸು ಬಂದರೆ ಬರ್ಕೋರಿ. ಈ ಭಾಗದಲ್ಲಿ 11.4 ಅಭ್ಯಾಸವನ್ನು ನೋಡೋಣ. ಈ ಅಭ್ಯಾಸದಿಂದ 4 ಅಂಕದ ಒಂದು ಪ್ರಶ್ನೆ ಬರ್ತದೆ. ಅತಿ ಉತ್ತಮವಾದಂಥ ಅಭ್ಯಾಸ ಇದು. ನೋಡೋಣ ಉದಾಹರಣೆ ನೋಡೋಣ. ಮೊದಲು ಉದಾಹರಣೆ 12 ಅಂತ ಹೇಳ್ತಾ ಇದ್ದಾರೆ. ಉದಾಹರಣೆ 12 ನೋಡೋಣ ರೀ. ಓಕೆ, 12ನೇ ಉದಾಹರಣೆ. ಕಾಸ್ ಎ ಟ್ಯಾನ್ ಎ ಮತ್ತು ಸೆಕೆಂಡ್ ಎ ಅನುಪಾತಗಳನ್ನು ಸೈನ್ ಎ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ತಾರೆ. ಕಾಟ್ ಎ ಸೈನ್ ಎ, ಹೌದಾ? ಓಕೆ, ಕಾಸ್ ಎ ಇದ್ದದನ್ನು ಏನು ಮಾಡ್ಬೇಕಂತ ಸೈನ್ ಎ ರೂಪದಾಗ ಬರಿಬೇಕಂತ, ಆಮೇಲೆ ಟ್ಯಾನ್ ಎ ಇದ್ದದನ್ನು ಏನು ಮಾಡ್ಬೇಕಂತ ಸೈನ್ ಎ ರೂಪದೊಳಗೆ ಬರಿಬೇಕಂತ, ಆಮೇಲೆ ಇನ್ನೊಂದೇನಪ್ಪ ಸೆಕೆಂಡ್ ಎ ಇದ್ದದನ್ನು ಏನು ಬರಿಬೇಕಂತ ಸೈನ್ ಎ ರೂಪದೊಳಗೆ ಬರಿಬೇಕಂತ. ಹೌದಿಲ್ಲ, ಇದೇ ಇಲ್ಲ ಪ್ರಶ್ನೆ. ಹಾಂ, ಈ ಎಲ್ಲ ಅನುಪಾತಗಳನ್ನು ಕಾಸ್ ಇದ್ದದನ್ನು ಸೈನಿಗೆ ಕನ್ವರ್ಟ್ ಮಾಡ್ಬೇಕಂತ, ಟ್ಯಾನ್ ಇದ್ದದನ್ನು ಸೈನಿಗೆ ಕನ್ವರ್ಟ್ ಮಾಡ್ಬೇಕಂತ, ಸೆಕೆಂಡ್ ಇದ್ದದನ್ನು ಸೈನಿಗೆ ಕನ್ವರ್ಟ್ ಮಾಡ್ಬೇಕಂತ. ಅರ್ಥ ಆಯ್ತಾ? ಈಗ ನಿನಗೊಂದು ಪುಸ್ತಕ ಬೇಕಾಗೈತಿ, ಯಾವುದೋ ಒಂದು ಪುಸ್ತಕ, ಕನ್ನಡದ ಯಾವುದೋ ಒಂದು ಪುಸ್ತಕ ಬೇಕಾಗೈತಿ. ಆ ಪುಸ್ತಕ ನಿನ್ನ ಹತ್ರ ಇಲ್ಲ. ಉದಾಹರಣೆ ಹೇಳ್ಬೇಕಂತಂದ್ರೆ ಆತ್ಮಾಹುತಿ ಅಂತ ಹೇಳಿ ಒಂದು ಪುಸ್ತಕ ಐತಿ. ಯಾರ್ದು ಆತ್ಮಾಹುತಿ? ಅದು ವೀರ ಸಾವರ್ಕರ್ ಅವರ ಜೀವನ ಚರಿತ್ರೆ, ವಿನಾಯಕ ದಾಮೋದರ್ ಸಾವರ್ಕರ್ ಅಂತ ಹೇಳಿ ಅವರ ಜೀವನ ಚರಿತ್ರೆ ಅಳವಡಿಸಿದಂತಹ ಒಂದು ಪುಸ್ತಕ, ಅಳವಡಿಕೆಗೊಂಡಂಥ ಒಂದು ಪುಸ್ತಕ. ಅದ್ರಲ್ಲಿ ನಾಲ್ಗೆ ಹೊಳಾಡಲಾಗೈತೆ ನೋಡಪ್ಪ, ಏನು ಮಾಡಬೇಕು ಮುಂಜಾನೆ. ಹಾಂ, ಆ ಪುಸ್ತಕ ನಿನ್ನ ಹತ್ರ ಇಲ್ಲ, ನಿನ್ನ ಗೆಳೆಯನ ಹತ್ರ ಐತೆ ಅಥವಾ ನಿನ್ನ ಗೆಳತಿ ಹತ್ರ ಐತೆ. ಹ್ಞೂ, ಅದು ನಿಮ್ಮ ಗೆಳತಿನ ಮಾಡಿದಳ, ಅವ್ರ ಗೆಳತಿನ ತೊಂದಳ. ಅರ್ಥ ಆಯ್ತಾ? ನಿಮ್ಮ ಗೆಳತಿ ಅವ್ರ ಗೆಳತಿನ ತೊಂದಳ ಅಥವಾ ನಿಮ್ಮ ಗೆಳೆಯ ಅವ್ರ ಗೆಳೆಯನ ತೊಂದನ. ಅರ್ಥಾಯ್ತು? ಹಂಗಿದ್ರೆ ನಾನೇನು ಮಾಡ್ಬೇಕೀಗ? ನಾನಂತಂದ್ರೆ ನಾನಲ್ಲ, ನೀನೇನು ಮಾಡಬೇಕು? ಅವ್ರಿಗೆ ಅವ್ರ ಗೆಳೆಯ ಕೇಳಬೇಕಾಗ್ತದೆ. ನೀನು ನಿಮ್ಮ ಗೆಳೆಯ ಕೇಳಿದ್ರೆ ಏನಂತಾನೆ ಗೊತ್ತಾ? ಏ ಇಲ್ಲಪ್ಪ, ನಾನು ಅವ್ನ ಕಡೆಯಿಂದ ತೊಗೊಂಡಿದ್ದೀನಿ, ಅವನಿಗೆ ಕೇಳಬೇಕಾಗ್ತದೆ, ಬಾ ಇಬ್ರು ಕೂಡ ಹೋಗಿ ಕೇಳಮ್ಮ ಅಂತ ಹೇಳ್ಕೊಂಡು, ಇಲ್ಲಾಂದ್ರೆ ನೀನೇ ಹೋಗಿ ಕೇಳು, ಅವ್ನು ಕೊಡು ಅಂದ್ರೆ ಕೊಡ್ತೀನಿ. ಅನ್ನಂಗಿಲ್ಲ, ಸಹಜವಾಗಿ ಹೇಳ್ತಿಲ್ಲ. ಹಾಂ, ಅದು ಅರ್ಥ ಏನಿಲ್ಲ ಅಂತಂದ್ರೆ, ಈಗ ಆ ಗೆಳೆಯ ನಿನಗೆ ಲಿಂಕ್ ಇಲ್ಲ. ಈಗ ನೀನೇನು ಮಾಡಬೇಕು? ಲಿಂಕ್ ಮಾಡ್ಕೋಬೇಕು. ಹೆಂಗೆ ಲಿಂಕ್ ಮಾಡ್ಕೋಬೇಕು? ನಿನ್ನ ಗೆಳೆಯ ಮಧ್ಯದಾಗ ಅದನ್ನು, ಹೌದಿಲ್ಲ? ಎ ಬಿ ಮತ್ತು ಸಿ, ಬಿಯಲ್ಲಿ ಆತ್ಮಾಹುತಿ ಬುಕ್ ಅದ, ನಿನಗೆ ಈ ಆತ್ಮಾಹುತಿ ಬುಕ್ ಬೇಕು, ಆದರೆ ಈ ಬುಕ್ ಇವಂದದ, ಹೌದಾ? ನೀನೇನು ಮಾಡ್ತೀಯ ಅಂದ್ರೆ, ಇವನು ನಿನಗೆ ಗೆಳೆಯ ಇಲ್ಲ, ಆದರೂ ಏನು ಮಾಡ್ತೀಯ ಅಂದ್ರೆ ಇವನು ಬಿ ಥ್ರೂ ಏನು ಮಾಡ್ತೀಯ, ನೀನು ಗೆಳೆತನ ಮಾಡ್ಕೊತೀಯ. ಅರ್ಥಾಯ್ತಾ? ಎ ಬಿಗೆ ಅಪ್ರೋಚ್ ಆಗ್ತಾನೆ, ಬಿ ಏನಪ್ಪ ಅಂದ್ರೆ ಇಬ್ಬರೂ ಸೇರಿ ಸಿಗೆ ಅಪ್ರೋಚ್ ಆಗ್ತಾರೆ. ಇದೇ ಥರ ನಾವೇನು ಮಾಡಬೇಕು? ಕಾಸ್ ಮತ್ತು ಸೈನ್ ಡೈರೆಕ್ಟ್ ಲಿಂಕ್ ಇತ್ತು ಅಂತ ತಿಳ್ಕೊ. ಡೈರೆಕ್ಟಾಗಿ ನೀನು ಇದು ಬಿ ಹತ್ರನೇ ಪುಸ್ತಕ ಇತ್ತು, ಸಿದ ಪುಸ್ತಕ ಅಲ್ಲ ಇದು, ಅಂದ್ರೆ ಡೈರೆಕ್ಟಾಗಿ ಇವ ಕೇಳ್ಬೋದಾ? ಹೌದಿಲ್ಲ, ಡೈರೆಕ್ಟಾಗಿ ಇವ ಕೊಡ್ತಾನೆ, ಯಾಕಂದ್ರೆ ಪುಸ್ತಕ ನಂದೇ ಅದು, ತಗೋಪ್ಪ ಅವ್ನು 4 ದಿನ ಓದು ಅಂತ ಹೇಳಿ ಕೊಡ್ತಾನೆ. ಅದೇ ಒಂದು ವೇಳೆ ಸಿದ ಪುಸ್ತಕ ಇತ್ತಂದ್ರೆ, ಏ ಇಲ್ಲಪ್ಪ ಅವ್ನಿಗೆ ಕೇಳಮು ಅಂತ ಕೇಳ್ತಾನೆ. ಕಾಸ್ ಮತ್ತು ಸೈನ್ಗಳು ಡೈರೆಕ್ಟ್ ಲಿಂಕ್ ಅದಾವ, ಕಾಸ್ ಮತ್ತು ಸೈನ್ಗಳು ಏನದವ ಡೈರೆಕ್ಟ್ ಲಿಂಕ್ ಅದಾವ. ಅಂದ್ರೆ ಇದು ಕಾಸ್ ಇದು ಸೈನ್ ಅಂತ ತಗೊಂಡಾಗ ಡೈರೆಕ್ಟ್ ಲಿಂಕ್ ಅದಾವ. ಹೆಂಗೆ ಲಿಂಕ್ ಅದದು? ನಮಗೆ ತಿಳಿದಂತೆ ಸೈನ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಸ್ಕ್ವೇರ್ ಎ ಇಸ್ ಈಕ್ವಲ್ ಟು 1, ಸೈನ್ ಸ್ಕ್ವೇರ್ ಟೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಟೀಟಾ ಇಸ್ ಈಕ್ವಲ್ ಟು 1. ಸೂತ್ರ ಮಾಡಿದ್ವಲ್ಲ ನೀನೇ ಇದೆ ಸರ್. ಓಕೆ, ಸೈನ್ ಸ್ಕ್ವೇರ್ ಟೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಟೀಟಾ ಇಸ್ ಈಕ್ವಲ್ ಟು 1 ಅಂತಂದಾಗ, ಈ ಒಂದು ನನಗೇನು ಬೇಕಾಗೈತಿ? ಕಾಸ್ ಬೇಕು ಎಡಭಾಗದಾಗ. ಎಡಭಾಗದಾಗ ಏನು ಬೇಕು? ಕಾಸ್ ಬೇಕು. ಬಲಭಾಗದ ಉಳಿದಿದ್ದೆಲ್ಲ ಕಡೆ ಕಳಿಸು. ಅವಾಗ ಏನಾಗುತ್ತಾ? ಕಾಸ್ ಸ್ಕ್ವೇರ್ ಎ ಇಸ್ ಈಕ್ವಲ್ ಟು 1 ಮೈನಸ್ ಸೈನ್ ಸ್ಕ್ವೇರ್ ಎ. ಇದು ಸ್ಕ್ವೇರ್ ಅದ, ಸ್ಕ್ವೇರ್ ತೆಗೀರಿ, ಏನಾಗ್ತದೆ ರೀ? ಅಂಡರ್ ರೂಟ್ ಆಫ್ 1 ಮೈನಸ್ ಸೈನ್ ಸ್ಕ್ವೇರ್ ಎ ಅಂತ ಆಯಿತು. ಅಂದರೆ ಎಡಭಾಗದಾಗ ಕಾಸ್ ಬಂತು, ಬಲಭಾಗದೊಳಗೆ ಸೈನ್ ಬಂತು. ಅದು ರೂಟ್ ಅರೇ ಇರಲಿ, ಮೈನಸ್ ಅರೇ ಇರಲಿ, ಪ್ಲಸ್ ಅರೇ ಇರಲಿ, ಸ್ಕ್ವೇರ್ ಅರೇ ಇರಲಿ, ನಮಗೆ ಸಂಬಂಧ ಇಲ್ಲ. ಒಟ್ಟು ಬಲಭಾಗದೊಳಗೆ ಸೈನಿನ ರೂಪದೊಳಗೆ ಅದು ಇರಬೇಕು. ಅರ್ಥ ಆಯ್ತಾ? ಇದು ನೆಕ್ಸ್ಟ್. ಇದು ಎರಡನೇದೇನಪ್ಪ ಟ್ಯಾನ್ ಅಂತದ. ಟ್ಯಾನ್ ಮತ್ತು ಸೈನಿಗೆ ಡೈರೆಕ್ಟ್ ಲಿಂಕ್ ಇಲ್ಲ. ಟ್ಯಾನ್ ಮತ್ತು ಸೈನಿಗೆ ಡೈರೆಕ್ಟ್ ಲಿಂಕ್ ಇಲ್ಲ. ಆದರೆ ಟ್ಯಾನ್ ಮತ್ತು ಸೈನು ಕಾಸ್ ಎರಡರದು ರೇಷಿಯೋ ತೊಗೊಂಡಾಗ ಟ್ಯಾನಿಗೆ ಲಿಂಕ್ ಆಗ್ತದೆ. ಆದರೆ ಡೈರೆಕ್ಟ್ ಲಿಂಕ್ ಇಲ್ಲ. ಆದರೆ ಏನದು ಹೇಳು? ಟ್ಯಾನ್ ಎ ಇಸ್ ಈಕ್ವಲ್ ಟು ಸೈನ್ ಎ ಇಸ್, ಈ ಥರ ಬರೋಕ್ಕೆ ಬರೋಂಗಿಲ್ಲ, ಡಿವೈಡ್ ಬೈ
कॉस ए अंत बरी आव लिंक सग ಹೌದಾ ಅಂದ್ರೆ ಈ ಇಬ್ರು ಸೇರಿದಾಗ tan a ಲಿಂಕ್ ಸಿಗುತ್ತದೆ ಅರ್ಥ ಆಯ್ತು tan a is equal to sin a divided by cos a sin a ಬಲಭಾಗದಲ್ಲಿ ಅಷ್ಟೇ ಇರಬೇಕು ಈ cos a ಹೋಗಬೇಕು ಹೌದಿಲ್ಲ cos a ಹೋಗಬೇಕು ಅಂದ್ರೆ cos a ದ ಏನೇ ಏನದು ಆಲ್ರೆಡಿ ಬೆಲೆ ಆದ್ದರಿಂದ tan a is equal to sin a divided by under root of 1 minus sin square a ಅರ್ಥ ಆಯ್ತಾ ಅಂದ್ರೆ ಟ್ಯಾನ್ ಎಡಭಾಗದಾಗ ಉಳಿತು ಬಲಭಾಗದಾಗ ಎಲ್ಲ ಸೈನ್ ಬಂತು ನೋಡು ಛೇದನು ಅಂಶನು ಸೈನ್ ಇದೆ ಛೇದನು ಸೈನ್ ಇದೆ ಓಕೆ ಮುಂದಿನದು ಸೆಕೆಂಡ್ ಅಂತದ ಸೆಕೆಂಡ್ ಎ ಮತ್ತು ಸೈನ್ ಗೆ ಯಾವುದೇ ತರಹದ ಲಿಂಕ್ ಇಲ್ಲ ಡೈರೆಕ್ಟ್ ಲಿಂಕ್ ಸೆಕೆಂಡ್ ಮತ್ತು ಸೈನ್ ಗೆ ಡೈರೆಕ್ಟ್ ಲಿಂಕ್ ಇಲ್ಲ ಆದ್ರೆ ಸೆಕೆಂಡ್ ಮತ್ತು ಕಾಸ್ ಗೆ ಲಿಂಕ್ ಇದೆ ಕಾಸ್ ಮತ್ತು ಸೈನ್ ಗೆ ಲಿಂಕ್ ಇದೆ ಅರ್ಥ ಆಯ್ತಾ ಸೆಕೆಂಡ್ ಕಾಸಿಗೆ ಲಿಂಕ್ ಅದ ಕಾಸ್ ಸೈನಿಗೆ ಲಿಂಕ್ ಅದ ಹಾಗಿದ್ರೆ ನಾನು ಏನು ಮಾಡಬೇಕು ಸೆಕೆಂಡ್ ಮತ್ತು ಸೈನಿಗೆ ಫ್ರೆಂಡ್ಶಿಪ್ ಮಾಡಬೇಕು ಥ್ರೂ ಕಾಸ್ ಮೂಲಕ ಕಾಸ್ ನ ಮೂಲಕ ಯಾವ ತರ ನೋಡು ಸೆಕೆಂಡ್ ಇಸ್ ಈಕ್ವಲ್ ಟು 1 ಭಾಗಲೆ ಕಾಸ್ ಎ ಆ ಈಗ ಏನಿತ್ತು ಫ್ರೆಂಡ್ಶಿಪ್ ಆಲ್ರೆಡಿ ಇದು ಲಿಂಕ್ ಅದ ಡೈರೆಕ್ಟ್ ಆಗಿ ಕಾಸ್ ಮತ್ತು ಸೈನಿಗೆ ಆಲ್ರೆಡಿ ಒಂದು ಲಿಂಕ್ ಅದ ಆ ಲಿಂಕ್ ತಗೊಂಡು ಬಂದು ಇಲ್ಲಿ ಹಾಕಿಬಿಡಣ ಅಂತ ಸೆಕೆಂಡ್ ಎ ಇಸ್ ಈಕ್ವಲ್ ಟು 1 ಡಿವೈಡೆಡ್ ಬೈ ಅಂಡರ್ ರೂಟ್ ಆಫ್ 1 ಮೈನಸ್ ಸೈನ್ ಸ್ಕ್ವೇರ್ ಎ ಅಂತ ಬಂತು ಅರ್ಥ ಆಯ್ತಾ ಈ ತರ ಲಿಂಕ್ ಗಳನ್ನು ನಾವು ಜೋಡಿಸೋದೇ ನಿತ್ಯ ಸಮೀಕರಣದ ಉಪಯೋಗ ನೀನೆ ನಿತ್ಯ ಸಮೀಕರಣ ಕಲ್ತವಾ ಅದರ ಉಪಯೋಗ ಇವತ್ತು ಮಾಡ್ತಾ ಇದೀವಿ ಬರ್ಕೊಟ್ ಉದಾಹರಣೆ 13 ಏನಿದೆ ಸೆಕೆಂಡ್ ಎ ಇನ್ ಬ್ರಾಕೆಟ್ 1 ಮೈನಸ್ ಸೈನ್ ಎ ಅನ್ನೋದ ಬ್ರಾಕೆಟ್ ಸೆಕೆಂಡ್ ಎ ಪ್ಲಸ್ ಟ್ಯಾನ್ ಎ ಇಸ್ ಈಕ್ವಲ್ ಟು 1 ಎಂದು ಸಾಧಿಸಿ ಅಂತ ಅದ ಸಾಧನೆ ಮಾಡಬೇಕು ಎಡಭಾಗ ಈಕ್ವಲ್ ಟು ಬಲಭಾಗ ಅಂತ ನಾವು ತೋರಿಸಬೇಕು ಅರ್ಥ ಆಯ್ತಾ ಈ ತರ ಪ್ರಶ್ನೆ ಇದ್ದಾಗ ನಾವು ಏನು ಮಾಡಬೇಕಾಗುತ್ತದೆ ಎಲ್ಲ ಬೆಲೆಗಳನ್ನು ನಾವು ಅವುಗಳ ಏನಂತಾರೆ ಈ ಕಾಂಪೌಂಡ್ ವ್ಯಾಲ್ಯೂಸ್ ಅಂತ ಕರೀತೀವಿ ಕಾಂಪೌಂಡ್ ವ್ಯಾಲ್ಯೂಸ್ ಅಂತಂದ್ರೆ 2 ಅಥವಾ 2 ಕ್ಕಿಂತ ಹೆಚ್ಚು ಬೆಲೆಗಳು ಸೇರಿದಾಗ ಅದು ಕಾಂಪೌಂಡ್ ಆಗ್ತದೆ ಕಾಂಪೌಂಡ್ ಕನ್ನಡದಾಗ ಏನಂತಿದೆ ಸಂಯುಕ್ತ ಅಂತ ಕರೀತೀವಿ ಹೌದಲ್ಲ ಸಂಯುಕ್ತ ಬೆಲೆ ಅಂತ ಕರೀತೀವಿ ಈಗ ಸೆಕೆಂಡ್ ಅಂತಂದ್ರೆ ಇದು ಸಂಯುಕ್ತ ಬೆಲೆ ಅಂತ ನಾವು ಹೇಳಕಾಗ್ತದೆ ಹೇಳಬಹುದು ಹೆಂಗ ಹೇಳಬಹುದು ಸೆಕೆಂಡ್ ಅಂದ್ರೆ 1 ಬೈ ಕಾಸ್ ಅಂತ ಬರೀಬಹುದಿಲ್ಲ ಅಂದ್ರೆ ಅದು ಸಂಯುಕ್ತ ಬೆಲೆ ಅಂತ ನಾನು ಹೇಳ್ತೀನಿ ಆದ್ರೆ ಕಾಸ್ ಅಂತಕಂತದ್ದು ಮೂಲ ಬೆಲೆ ಅದು ಸೈನ್ ಕಾಸ್ ಟ್ಯಾನ್ ಇವು ಮೂರು ಮೂಲ ಬೆಲೆ ಆಗ್ತವ ಇವು ಮೂರು ಬೆಲೆ ತಗೊಂಡೆ ಏನಾಗ್ತೀಯ ಏನು ಮಾಡ್ತೀಯ ಸೆಕೆಂಡ್ ಮಾಡ್ತೀಯ ಕೋ ಸೆಕೆಂಡ್ ಮಾಡ್ತೀಯ ಕಾಟ್ ಮಾಡ್ತೀಯ ಹಾಗಿದ್ದಾಗ ನಾವು ಈ ಮೂಲ ಬೆಲೆಗಳನ್ನು ಬೆಲೆಗಳಿಗೆ ಕನ್ವರ್ಟ್ ಆಗಿ ಮಾಡೋಣ ಅಂತ ಏನು ಮಾಡೋಣ ಪರಿವರ್ತನೆ ಮಾಡೋಣ ಅಂತ ಸೆಕೆಂಡ್ ಅನ್ನ ಮೂಲ ಬೆಲೆ ಏನಾಗ್ತದೆ 1 ಬೈ ಕಾಸ್ ಆಗ್ತದೆ ಆಮೇಲೆ ಇದು 1 ಬೈ ಕಾಸ್ ಆಗ್ತದೆ ಇದು ಸೈನ್ ಬೈ ಕಾಸ್ ಆಗ್ತದೆ ಮೂಲ ಬೆಲೆಯಾಗಿ ಕನ್ವರ್ಟ್ ಆಗ್ತದೆ ಇವೇನದು ಕಾಂಪೌಂಡ್ ವ್ಯಾಲ್ಯೂಸ್ ಗಳದವ ಅಂತ ನಾವು ಹೇಳ್ತೀವಿ ಸಂಯುಕ್ತ ಬೆಲೆಗಳದವ ದಿಸ್ ಇಂಪ್ಲೈಸ್ ಹಾ ಸೆಕೆಂಡ್ ಅನ್ನ 1 ಬೈ ಕಾಸ್ ಎ ಇನ್ ಬ್ರಾಕೆಟ್ 1 ಮೈನಸ್ ಸೈನ್ ಎ ಅನದರ್ ಬ್ರಾಕೆಟ್ ಸೆಕೆಂಡ್ 1 ಡಿವೈಡ್ ಬೈ ಕಾಸ್ ಎ ಪ್ಲಸ್ ಸೈನ್ ಡಿವೈಡ್ ಬೈ ಕಾಸ್ ಎ ಇಸ್ ಈಕ್ವಲ್ ಟು 1 1 ಗುಣಲೆ 1 ಮೈನಸ್ ಸೈನ್ ಎ ಗುಣಾಕಾರ ಏನಾಗ್ತದ 1 ಮೈನಸ್ ಸೈನ್ ಏನೇ ಬರ್ತದ ಡಿವೈಡೆಡ್ ಬೈ ಕಾಸ್ ಎ ಅಂತ ಬಂತು ಓಕೆ ಇಲ್ಲಿ 8 ಏನು ಇಲ್ಲ ಅಂದ್ರೆ 8 ಇರುತ್ತೆ ಅಪ್ಪ ಇಲ್ಲಿ 8 ಇನ್ ಬ್ರಾಕೆಟ್ ಕಾಸ್ ಕಾಸ್ ಸೇಮ್ ಅದ ಲಸ ಸೇಮ್ ಬಂತು 1 ಪ್ಲಸ್ sin a is equal to 1 ಇದು 1 ಮೈ ಇನ್ನೊಂದು 2 cos into cos ಮಲ್ಟಿಪ್ಲೈ ಮಾಡೋಣ ಅಂತ ಅಂದ್ರೆ ಛೇದ ಮಲ್ಟಿಪ್ಲೈ ಮಾಡೋಣ ಆಮೇಲೆ ಅಂಶಗಳನ್ನು ಗುಣಾಕಾರ ಮಾಡೋಣ ಅಂತ ಇದು 1 ಮೈನಸ್ a ಅಥವಾ ಸಾರಿ a ಮೈನಸ್ b into a ಪ್ಲಸ್ b a ಮೈನಸ್ b into a ಪ್ಲಸ್ b a ಸ್ಕ್ವೇರ್ ಮೈನಸ್ b ಸ್ಕ್ವೇರ್ ಅದು ಸೂತ್ರ ಆಗ್ತದೆ ಮೇಲಿಂದು ಕೆಳಗಡೆ cos into cos a cos ಸ್ಕ್ವೇರ್ a ಅಂತ ಆಗ್ತದೆ ಓಕೆ ದಿಸ್ ಪೇಲಿ 1 ಮೈನಸ್ ಸೈನ್ ಎ 1 ಪ್ಲಸ್ ಸೈನ್ ಎ 1 ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್ ಎ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ನೆಕ್ಸ್ಟ್ ಕಾಸ್ ಇಂಟು ಕಾಸ್ ಕಾಸ್ ಸ್ಕ್ವೇರ್ ಇಸ್ ಈಕ್ವಲ್ ಟು 1 ಇದು 1 ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್ ಅಂತಂದ್ರೆ 1 ಅಂದಂಗೆ 1 ಸ್ಕ್ವೇರ್ ಅಂದ್ರೆ 1 ಅಂದಂಗಿಲ್ಲಪ್ಪ ಹಾಂ 1 ಮೈನಸ್ ಸೈನ್ ಸ್ಕ್ವೇರ್ ಟೀಟಾ ಕಾಸ್ ಸ್ಕ್ವೇರ್ ಟೀಟಾ ಬರ್ತದೆ 1 ಮೈನಸ್ ಸೈನ್ ಸ್ಕ್ವೇರ್ ಟೀಟಾ ಈಸ್ ಈಕ್ವಲ್ ಟು ಕಾಸ್ ಸ್ಕ್ವೇರ್ ಟೀಟಾ 1 ಮೈನಸ್ ಸೈನ್ ಸ್ಕ್ವೇರ್ ಈಸ್ ಈಕ್ವಲ್ ಟು ಕಾಸ್ ಸ್ಕ್ವೇರ್ ಎ ಅಂತ 9 ಬರಲಿಲ್ಲ ಕಾಸ್ ಸ್ಕ್ವೇರ್ ಎ ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ ಎ ಇಸ್ ಈಕ್ವಲ್ ಟು 1 1 ಇಸ್ ಈಕ್ವಲ್ ಟು 1 ಎಡಭಾಗ ಇಸ್ ಈಕ್ವಲ್ ಟು ಏನು ಬಂತಪ್ಪ ಬಲಭಾಗ ಅಂತ ಬರ್ತದೆ ಅರ್ಥ ಆಯ್ತಾ ಅದರಿಂದ ಸಾಧಿಸಿದೆ ಅಂತ ನಾವು ಹೇಳ್ಬೋದು ಕಾಟ್ ಎ ಮೈನಸ್ ಕಾಸ್ ಎ ಡಿವೈಡ್ ಬೈ ಕಾಟ್ ಎ ಪ್ಲಸ್ ಕಾಸ್ ಎ ಇಸ್ ಈಕ್ವಲ್ ಟು ಕೋ ಸೆಕೆಂಡ್ ಎ ಮೈನಸ್ 1 ಹೋಲ್ ಡಿವೈಡ್ ಬೈ ಕೋ ಸೆಕೆಂಡ್ ಎ ಪ್ಲಸ್ 1 ಅಂತ ಹೇಳ್ತದೆ ಆಲ್ರೆಡಿ ಹೇಳಿದ್ದೀನಿ ನಿನಗೆ ಇದು ಕಾಂಪೌಂಡ್ ವ್ಯಾಲ್ಯೂ ಅಂತ ಹೇಳಕ್ಕೆ ಇದೊಂದು ಸಂಯುಕ್ತ ಸಂಖ್ಯೆ ಕಾಟನ್ನು ಹೆಂಗೆ ಬರಿಬೋದು ನಾವು ಕಾಸ್ ಎ ಡಿವೈಡೆಡ್ ಬೈ
sin a minus cos a divided by 1 ಹೌದು ಒಂದಿರುತ್ತೆ ಛೇದ whole divided by cos a divided by sin a plus cos a divided by 1 is equal to ಬಿಡೋದು ಬಂದ್ರೆ LHS ಅಷ್ಟೇ ತಗೊಳ್ಳೋಣ ಅಂತ ಎಡಭಾಗ ಅಷ್ಟೇ ತಗೊಳ್ಳೋಣ ಅಂತ ಬಲಭಾಗ ಬಂತಂದ್ರೆ ಈಕ್ವಲ್ ಟು ಆರ್ ಎಚ್ ಎಸ್ ಅಂತ ಬರೋಣ ಅಂತ ಓಕೆ ಇಲ್ಲಿ ಕಾಸ್ ಕಾಮನ್ ಅದ ಮೇಲ್ಗಡೆ ಇಲ್ಲಿ ಕಾಸ್ ಕಾಮನ್ ಅದ ಓಕೆ ದಿಸ್ ಇಸ್ ಈಕ್ವಲ್ ಟು ಕಾಸ್ ಕಾಮನ್ ತೆಗೆಣಂತ ಬ್ರಾಕೆಟ್ ಒಳಗಡೆ 1 ಡಿವೈಡೆಡ್ ಬೈ sin a ಹೌದಿಲ್ಲ ಕಾಸ್ ಹೋಗ್ಬಿಡ್ತು 1 ಉಳಿತದೆ ಇಲ್ಲಿ 1 ಡಿವೈಡೆಡ್ ಬೈ sin a ಮೈನಸ್ 1 ಭಾಗಲೇ 1 ಹೌದಾ ಹೋಲ್ ಡಿವೈಡೆಡ್ ಬೈ cos a ಇನ್ ಬ್ರಾಕೆಟ್ 1 ಭಾಗಲೇ sin a ಮೈನಸ್ ಇದು ಪ್ಲಸ್ 1 ಭಾಗಲೇ 1 cos cos ಕ್ಯಾನ್ಸಲ್ ಆಯ್ತು ದಿಸ್ ಇಸ್ ಈಕ್ವಲ್ ಟು 1 ಭಾಗಲೇ sin a ಅಂದ್ರೆ ಏನಪ್ಪ cosecant a ಬರ್ತದಾ ಬಲಭಾಗದಾಗೂ ಅದೇ ಅದ ಅದಾಯ್ತಂತಂದ್ರೆ ಇದಕ್ಕೆ ಏನು ಮತ್ತೆ ಕ್ರಾಸ್ ಮಲ್ಟಿಪ್ಲೈ ಮಾಡಿ ಹಾಗೆಲ್ಲ ಮಾಡ್ಕೋ ಕುಂದ್ರಬೇಡ ಅರ್ಥ ಆಯ್ತಾ ಬೇರೆ ಉತ್ತರ ಐತಂತ ನಾ ಮುಂದೆ ನೋಡೋಣ ಅಂತ ಆದ್ರೆ ಇಲ್ಲಿ ಡೈರೆಕ್ಟ್ ಉತ್ತರ ಸಿಕ್ಬಿಡ್ತದೆ ನಿನಗೆ 1 ಬೈ ಸೈನ್ ಎ ಅಂತಂದ್ರೆ ಕೋ ಸೆಕೆಂಡ್ ಎ ಅದು ಬರೆದ್ಬಿಡು ಡೈರೆಕ್ಟ್ ಆಗಿ ಕೋ ಸೆಕೆಂಡ್ ಎ ಮೈನಸ್ 1 ಡಿವೈಡೆಡ್ ಬೈ ಕೋ ಸೆಕೆಂಡ್ ಎ ಪ್ಲಸ್ 1 ಇಸ್ ಈಕ್ವಲ್ ಟು ಆರ್ ಎಚ್ ಎಸ್ ಆದ್ದರಿಂದ ಸಾಧಿಸಿದೆ ಅಂತ ನೀನು ಬರಿಬೋದು ಅರ್ಥ ಆಯ್ತಾ ಅಭ್ಯಾಸ 11.4 ಪ್ರಶ್ನೆ 1 ಏನು ಪ್ರಶ್ನೆ 1 ಅಪ್ಪ ಸೈನ್ ಎ ಸೆಕೆಂಡ್ ಎ ಮತ್ತು ಟ್ಯಾನ್ ಎ ಈ ತ್ರಿಕೋನಮಿತಿ ಅನುಪಾತಗಳನ್ನು ಕಾಟೆ ರೂಪದಲ್ಲಿ ಬರೆಯಿರಿ ಅಂತ ಯಾವ್ಯಾವಪ್ಪ ಸೈನ್ ಎ ಇದ್ದಿದ್ದನ್ನು ಕಾಟೆ ಮಾಡಬೇಕಂತ ಆಮೇಲೆ ಸೆಕೆಂಡ್ ಎ ಇದ್ದಿದ್ದನ್ನು ಕೂಡ ಕಾಟ್ ಎಗೆ ಕನ್ವರ್ಟ್ ಮಾಡಬೇಕಂತ ಆಮೇಲೆ ಇನ್ನೊಂದೇನಪ್ಪ ಟ್ಯಾನ್ ಎ ಇದ್ದಿದ್ದನ್ನು ಕಾಟ್ ಎಗೆ ಕನ್ವರ್ಟ್ ಮಾಡಬೇಕು ಅರ್ಥ ಆಯ್ತಾ ಈಗ ಲಿಂಕನ್ನು ಹುಡುಕೊಂಡು ತಗೊಳ್ಳೋಣ ಅಂತ ಫಸ್ಟ್ ಲಿಂಕ್ ನೋಡು ಸೈನ್ ಮತ್ತು ಕಾಟ್ ಏನು ಲಿಂಕ್ ಅದ ಏನು ಲಿಂಕ್ ಅದ ಸೈನ್ ಸೈನ್ ಬೈ ಕಾಸ್ ಒಂದು ಫಾರ್ಮುಲಾ ಐತಿ 1 ಪ್ಲಸ್ ಕಾಟ್ ಸ್ಕ್ವಯರ್ ಎ ಇಸ್ ಈಕ್ವಲ್ ಟು ಕೋ ಸೆಕೆಂಡ್ ಸ್ಕ್ವಯರ್ ಎ ಅಂತ ಅದ ಆದ ಸೂತ್ರ ಇದು 1 ಪ್ಲಸ್ ಕಾಟ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಕೋ ಸೆಕೆಂಡ್ ಸ್ಕ್ವೇರ್ ಎ ಅಂತ ಹೇಳಿಕೆ ಈಗ ಕಾಟ್ ಸ್ಕ್ವೇರ್ ಎ ಇಸ್ ಈಕ್ವಲ್ ಟು ಏನಪ್ಪ ಕಾಟ್ ಸ್ಕ್ವೇರ್ ಎ ಇಸ್ ಈಕ್ವಲ್ ಟು ಏನು ಕೋ ಸೆಕೆಂಡ್ ಸ್ಕ್ವೇರ್ ಎ ಮೈನಸ್ 1 ವಾ ಇಲ್ಲಿ ಸ್ಕ್ವೇರ್ ದ ಸ್ಕ್ವೇರ್ ತೆಗಿತೀನಿ ಏನಾಗ್ತದೆ ಅವಾಗ ರೂಟ್ ಹಾಕ್ತೀನಿ ಹೌದಾ ನನಗೆ ಬೇಕಾಗಿದ್ದೇನು ಸೈನ್ ಅನ್ನು ಕಾಟ್ ಆಗಿ ಬರುತ್ತೆ ಎಡಭಾಗದಾಗ ಸೈನ್ ಇರಬೇಕಂತ ಬಲಭಾಗದಾಗ ಕಾಟ್ ಇರಬೇಕಂತ ಅಂದ್ರೆ ನಾನು ಇದನ್ನು ಕಳ್ಸೋಂಗಿಲ್ಲ ಈ ಥರ ಬರ್ತೀನಿ ನೋಡಿಗ ಆತ ಬರ್ತೀನಿ ನಮಗೆ ತಿಳಿದಂತೆ ಕೋ ಸೆಕೆಂಡ್ ಸ್ಕ್ವಯರ್ ಎ ಇಸ್ ಈಕ್ವಲ್ ಟು 1 ಪ್ಲಸ್ ಕಾಟ್ ಸ್ಕ್ವಯರ್ ಎ ಇದೇ ಕ್ವಶನ್ಗಳು ಬರೆದಿದ್ದ ಇದು ಇದೇ ಫಾರ್ಮುಲಾ ಬರೆದಿದ್ದೆ ಆದರೆ ಎಡಭಾಗದಾಗ ಬರ್ಕೊಂಡಿದ್ದೆ ಅದು ಹೌದಿಲ್ಲ ಈಗ ಬಲಭಾಗದ ಯಾಕೆ ಬರ್ಕೊಂಡಿದ್ದೀನಿ ಬಲಭಾಗದ ಕಾಟ್ ಬೇಕು ನನಗೆ ಅದಕ್ಕೆ ಬರ್ಕೊಂಡಿದ್ದೀನಿ ಓಕೆ ಕೋ ಸೆಕೆಂಡ್ ಸ್ಕ್ವಯರ್ ಎ ಇಸ್ ಈಕ್ವಲ್ ಟು ಇಷ್ಟು ಬಂತ ಓಕೆ ನೆಕ್ಸ್ಟ್ ಕೋ ಸೆಕೆಂಡ್ ಎ ಇಸ್ ಈಕ್ವಲ್ ಟು ಅಂಡರ್ ರೂಟ್ ಆಫ್ 1 ಪ್ಲಸ್ ಕಾಟ್ ಸ್ಕ್ವಯರ್ ಎ ಅಂತ ಬಂತು ನೆಕ್ಸ್ಟ್ ಕೋ ಸೆಕೆಂಡ್ ಸ್ಕ್ವೇರ್ ಅಂತಂದ್ರೇನು 1 ಡಿವೈಡೆಡ್ ಬೈ ಸೈನ್ ಎ ಇಸ್ ಈಕ್ವಲ್ ಟು ಅಂಡರ್ ರೂಟ್ ಆಫ್ 1 ಪ್ಲಸ್ ಕಾಟ್ ಸ್ಕ್ವಯರ್ ಎ ಇದನ್ನು ಉಲ್ಟಾ ಮಾಡು ಸೈನ್ ಎ ಇಸ್ ಈಕ್ವಲ್ ಟು ಇದನ್ನು ಉಲ್ಟಾ ಮಾಡು ಹೌದಿಲ್ಲ ಏನಿಲ್ಲ ಒಂದಿರುತ್ತೆ ಉಲ್ಟಾ ಮಾಡು 1 ಡಿವೈಡ್ ಬೈ ಅಂಡರ್ ರೂಟ್ ಆಫ್ 1 ಪ್ಲಸ್ ಕಾಟ್ ಸ್ಕ್ವಯರ್ ಎ ಉಲ್ಟಾ ಅಂದರೆ ವ್ಯುತ್ಕ್ರಮ ಅಂತ ಕರಿತೀವಿ ನಾವು ಅರ್ಥ ಆಯ್ತಾ ಒಂದೇದು ಸೈನ್ ಐದನ್ನು ತೆಗೆದ್ವಿ ನಾವು ಏನು ಕನ್ವರ್ಟ್ ಮಾಡಿದ್ವಿ ಸೈನ್ ಐದನ್ನು ಕಾಟ್ಗೆ ಕನ್ವರ್ಟ್ ಮಾಡಿದ್ವಿ ಒಂದೇದು ಸಿಕ್ತು ಉತ್ತರ ಎರಡನೇದು ನೋಡಿದ್ವಿ ಒಂದೇದು ಮುಗಿತು ಎರಡನೇದು ಏನಂತ ಹೇಳ್ತಾರೆ ಅವರು ಸೆಕೆಂಡ್ ಐದನ್ನು ಕಾಟ್ ಎ ಮಾಡಂತ ಸೆಕೆಂಡ್ ಐದನ್ನು ಕಾಟ್ ಎ ಹೆಂಗೆ ಮಾಡ್ತೀಯ ಆಲ್ರೆಡಿ ನಮಗೊಂದು ಸೂತ್ರ ಗೊತ್ತೈತಿ ಏನಪ್ಪ ಸೆಕೆಂಡ್ ಎ ಅಂತಂದ್ರೆ 1 ಪ್ಲಸ್ ಈಗ ಕಾಟ್ ಎ ಅಂತ ನೋಡು ಒಂದು ಸೆಕೆಂಡ್ ಕಾಸ್ ಎ ಡಿವೈಡೆಡ್ ಬೈ ಸೈನ್ ಎ ಅಂತಂದ್ರೆ ಏನಪ್ಪ ಕಾಟ್ ಎನ ಹೌದಿಲ್ಲ ಕಾಸ್ ಎ ಬೈ ಸೈನ್ ಎ ಇಸ್ ಈಕ್ವಲ್ ಟು ಕಾಟ್ ಎ ಹಾಂ ಇದು ಕಾಸ್ ಎ ಅಂತಂದ್ರೆ ಏನು 1 ಡಿವೈಡ್ ಬೈ ಸೆಕೆಂಡ್ ಎ ಹೌದಿಲ್ಲ ಕಾಸ್ ಎ ಅಂತಂದ್ರೆ 1 ಬೈ ಸೆಕೆಂಡ್ ಎ ಏನಾದರೂ ಹೊಸದು ಮಾಡೋಕೆ ಹೋದೆ ಬರೋಂಗಿಲ್ಲ ಅನ್ಸುತ್ತೆ ತಗೋ ಅದೇ ಬೆಲೆ ತಗೊಂಡಂತ ಏನು 1 ಪ್ಲಸ್ ಸೆಕೆಂಡ್ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಇಸ್ ಈಕ್ವಲ್ ಟು ಸೆಕೆಂಡ್ ಸ್ಕ್ವೇರ್ ಎ ಹೌದಿಲ್ಲ ಸೆಕೆಂಡ್ ಸ್ಕ್ವಯರ್ ಎ ಇಸ್ ಈಕ್ವಲ್ ಟು 1 ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ ಸೆಕೆಂಡ್ ಸ್ಕ್ವಯರ್ ಎ ಸ್ಕ್ವೇರ್ ತೆಗಿ ಏನಾಗ್ತದೆ
अंडर रूट आफ् वन प्लस टैन स्क्वेर ए अंत सेकेंडे सेकेंड ए इज ईक्वल टू अंडर रूट आफ् वन प्लस टैन अंदर वन बै काट वन डिवाइडेड बै काट स्क्वेर ए अंत इलेन छेद इत क्रॉस मल्टिप्लाई माडोण इदक्के क्रॉस मल्टिप्लाई माडिदाग एनागुत्तप्प अदरिंद सेकेंड ए इज ईक्वल टू अंडर रूट आफ् काट स्क्वेर इंटू वन अंतंद्रे काट स्क्वेर ए प्लस वन डिवाइडेड बै काट स्क्वेर ए हौदा काट स्क्वेर ए प्लस वन डिवाइडेड बै एरडु गुणाकार माड्रि काट स्क्वेर ए अंत बर्तद अर्थ आय्ता सेकेंड ए इज ईक्वल टू इदु निंगू बरीबहुदु अंडर रूट आफ् काट स्क्वेर ए प्लस वन डिवाइडेड बै काट ए याका इदु स्क्वेर इदक्के रूट हाकिदाग हाक्तिया हिंग इदक्के रूट हाकिदाग स्क्वेर रूट केळगिंद कैनसल आगि एनागिबिडुत्तदे अंत काट ए अष्टे बर्तद मैगिंद रूट कैनसल आगल्ल मैगिंद स्क्वेर रूट कैनसल आगल्ल याकागल्ल पात्रंद्र अल्लि बिडिबिडी आदंत पदगळु अदाव एरडु सेरि होल्स्क्वेर इत्तंद्र अवाग मात्र एनागुत्तदे कैनसल आगुत्तदे इदु उत्तर एनु बंतु सेकेंड ए इज ईक्वल टू अंडर रूट आफ् वन प्लस काट स्क्वेर ए इज ईक्वल होल डिवाइड बै काट ए अंत बंतु इदु सेकेंड बंतु मुंदे टैन अदप्प टैन ए इज ईक्वल टू वन डिवाइडेड बै काट ए इदु डायरेक्ट लिंक अद डायरेक्ट आगि बरीतिया अर्थ आय्ता बर्कोट्रि प्रश्ने एरडु कोन एद एल्ला त्रिकोणमिति अनुपातगळन्नु सेकेंड ए रूपदल्लि बरेयिरि सेकेंड ए रूपद बर सैन सेकेंड कॉस सेकेंड टैन सेकेंड एलू सेकेंड रूपद बरबंत नमगे तिळिदंते नमगे तिळिदंते सैन स्क्वेर ए इज ईक्वल टू वन माइनस कॉस स्क्वेर ए हौदा सैन स्क्वेर ए प्लस कॉस स्क्वेर इज ईक्वल टू वन अदन अकड़ कळ्सु कॉस स्क्वेर आवेन आगुत्तदे सैन स्क्वेर इज ईक्वल टू वन माइनस कॉस स्क्वेर ए अंत बंतु आदरिंद सैन ए इज ईक्वल टू एनप्पा अंडर रूट आफ् वन माइनस cos square a sin a is equal to under root of 1 divided by 1 minus 1 divided by secant square a anta aitu sin a is equal to under root of secant square multiply madu secant square a minus 1 whole divided by secant square a anta bantu sin idu den madidvi secant ig convert madidvi नेक्स्ट सैन सेकेंड को सेकेंड उल्टा मिड़ा वन डिवाइड बै सैन ए इज ईक्वल टू वन डिवाइड बै सैन अंतर वन डिवाइडेड बै इवेल बरबा अंडर रूट आफ् सेकेंड स्क्वेर ए माइनस वन डिवाइडेड बै सेकेंड स्क्वेर ए अंत इत स्क्वेर अद स्क्वेर तेद स्क्वेर रूट तेद स्क्वेर होबड़ा बर सेकेंड आगद अद्वन ब इले बर्दी मत किरी बेड़ अंडर रूट आफ् सेकेंड स्क्वेर ए माइनस वन डिवाइड बै सेकेंड ए अंत आगद स्क्वेर होगत रूट होगत मेलगडे स्क्वेर रूट होगंग अर्थ आयता हाँ अंदर ईर बर्कबिड़ी सैन एन सेकेंड अंडर रूट आफ् सेकेंड स्क्वेर ए माइनस वन डिवाइड बै सेकेंड डिविजन डिविजन मैं कल मल्टिप्लिकेशन आगे दिस इज इक्वल टू बंतप सेकेंड ए डिवाइडेड बै अंडर रूट आफ् सेकेंड स्क्वेर ए माइनस वन अंत बंतु साइन सेकेंड कन्वर्ट मी कॉस सेकेंड कन्वर्ट मी टैन सेकेंड कन्वर्ट मा टैन ए इज इक्वल टू ऐनप फार्मुला टैन स्क्वेर ऐन बरतल टैन स्क्वेर इज इक्वल टू अथवा वन प्लस टैन स्क्वेर इज ईक्वल टू सेकेंड स्क्वेर ए टैन स्क्वेर ए इज ईक्वल टू सेकेंड स्क्वेर ए माइनस वन टैन ए इज ईक्वल टू अंडर रूट आफ् हो अंडर रूट आफ् सेकेंड स्क्वेर ए माइनस वन अंत बंतु टैन कूड़ा सेकेंड टैन सेकेंड उल्टा ऐन टैन उल्टा काट काट ए इज ईक्वल टू वन डिवाइडेड बै टैन ए हाउदल वन डिवाइडेड बै टैन ए आदरिंद काट ए इज ईक्वल टू वन डिवाइडेड बै अंडर रूट आफ् सेकेंड स्क्वेर ए माइनस वन अंत बंतु इन यू सैन कॉस कॉस उड़ीतल हाँ कॉस ए इज ईक्वल टू कॉस ए इज ईक्वल टू वन डिवाइड बै सेकेंड ए डायरेक्ट बंद डायरेक्ट बंत ई ताँ नावेमी सैन कॉस टैन आमले काट इद्दन कॉस इद्दन ऐनमी अंतर्रे सेकेंड कन्वर्ट मे बर्क
प्रश्ने मौल्यीकरिसि अंत इदे प्रश्ने वंदु अदरल्ली साइन स्क्वेर 63 डिग्री प्लस साइन स्क्वेर 27 डिग्री होल डिवाइडेड बै कॉस स्क्वेर 17 डिग्री प्लस कॉस स्क्वेर 63 डिग्री अंत ई प्रश्ने इदे नमगे तिळिदंते नमगोंदु सूत्र गोत्तदे रि साइन स्क्वेर टीटा प्लस कॉस स्क्वेर टीटा इज इक्वल टू 1 अंत ऐके टीटाद बेलेगळु समनागिद्दाग अल्ली 1 अंत बर्तदे इल्ली साइन स्क्वेर इल्ली ओंदु टीटा अद इल्ली कॉस स्क्वेर टीटा माडबेकु इदन्न साइन इद्दिद्दन्न एनु माडबेकु कॉस आगि माडबेकु साइन अन्न कॉस आगि नोट माडबेकु अंतंद्र अवागेनु पूरक ಕೋನಗಳು ಅಂತ ಬರ್ತದೆ ರೀ sin 90 ಡಿಗ್ರಿ ಮೈನಸ್ θ ಇಸ್ ಈಕ್ವಲ್ ಟು cos θ ಅಂತ ಹಾಗಿದ್ರೆ ಇಲ್ಲಿ sin ದ sin ಇದ್ದಿದ್ದು cos ಮಾಡಬೇಕಂದ್ರೆ sin 90 ಡಿಗ್ರಿ ಮೈನಸ್ θ ಅಂತ ಬರೆಯೋಣ ಆಮೇಲೆ ಇದು cos ಇದ್ದಿದ್ದು sin ಮಾಡಬೇಕಂತಂದ್ರೆ cos 90 ಡಿಗ್ರಿ ಮೈನಸ್ θ ಅಂತ ಮಾಡಣಂತೆ this is equal to sin ಸ್ಕ್ವೇರ್ 63 ಡಿಗ್ರಿ ಪ್ಲಸ್ sin ಸ್ಕ್ವೇರ್ इन ब्राकेट 90 डिग्री माइनस 63 ಡಿಗ್ರಿ 90 ಲೋಗ 63 ಹೋದ್ರೆ 27 ಡಿಗ್ರಿ ಉತ್ತರ ಬರ್ತದೆ ರೀ कॉस स्क्वेयर 90 डिग्री माइनस 63 डिग्री 90 63 ಹೋದ್ರೆ 63 ಅಲ್ಲ 70 ಅಲ್ಲ 63 17 डिग्री ಬರಬೇಕಲ್ಲ 17 डिग्री ಇದು 73 ಆಗುತ್ತೆ 27 ಬರಬೇಕಾಗಿತ್ತು ಎಷ್ಟು ಬೇಕಿದು 27 ಬೇಕು ಹೌದಿಲ್ಪ 27 डिग्री ಆಗಬೇಕಿದು 27 डिग्री ಅಂದ್ರೆ ಏನು ಬರ್ತದ कॉस स्क्वेयर 90 डिग्री माइनस 63 डिग्री ऐन आगे 27 डिग्री आगे प्लस कॉस स्क्वेयर 63 डिग्री अंत बंत दिस इज इक्वल टू साइन स्क्वेयर 63 डिग्री प्लस साइन 90 डिग्री माइनस थीटा कॉस थीटा आगे कॉस थीटा अंदर 63 डिग्री स्क्वेयर स्क्वेयर बढ़ होल डिवाइड बै कॉस 90 डिग्री माइनस थीटा अंतर साइन थीटा स्क्वायर साइन स्क्वायर 63 डिग्री प्लस कॉस स्क्वायर 63 डिग्री अंत बंतु दिस इज इक्वल टू साइन स्क्वायर प्लस कॉस स्क्वायर अंदर एनरी 1 डिवाइडेड बाय 1 इज इक्वल टू 1 अंत बंतु उत्तर एष्टु बंतु 1 बंतु मुंदिन प्रश्ने साइन 25 डिग्री इंटू कॉस 65 डिग्री अरे नावे कॉसन साइन कन्वर्ट में साइन कॉस कन्वर्ट में गुणाकार कॉस इंटू कॉस कॉस स्क्वेयर आगद साइन इंटू साइन साइन स्क्वेयर आगद साइन स्क्वेयर प्लस कॉस स्क्वेयर इज इक्वल टू 1 अंत बर्तद आर बिड़स्कता हमणते दिस इज इक्वल टू साइन 25 डिग्री इंटू कॉस 90 डिग्री माइनस 25 डिग्री प्लस कॉस 25 डिग्री इंटू साइन 90 डिग्री माइनस 25 डिग्री इज इक्वल टू 65 डिग्री बर्तद दिस इज इक्वल टू साइन 25 डिग्री इंटू कॉस 90 डिग्री माइनस थीटा साइन थीटा थीटा अंदर 25 डिग्री प्लस कॉस 25 डिग्री इंटू साइन 90 डिग्री माइनस थीटा कॉस थीटा आगद कॉस 25 डिग्री अंत बर्तद दिस इज इक्वल टू साइन इंटू साइन ऐन आगत रही साइन स्क्वेयर 25 डिग्री प्लस कॉस इंटू कॉस कॉस स्क्वेयर 25 डिग्री आगद दिस इज इक्वल टू साइन प्लस साइन स्क्वेयर प्लस कॉस स्क्वेयर ऐन आगत रही 1 अंत बंतु थीटा समान आगदल रही साइन स्क्वेयर थीटा प्लस कॉस स्क्वेयर थीटा इज इक्वल टू 1 अंत बंतु उत्तर 1 अंत आयतु प्रश्ने 4 ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ನಿಮ್ಮ ಆಯ್ಕೆಯನ್ನು ಸಮರ್ಥಿಸಿ ಅಂತ ಹೇಳ್ತಾರೆ ಒಂದನೇ ಪ್ರಶ್ನೆ ಅದರಲ್ಲಿ 9 ಸೆಕೆಂಡ್ ಸ್ಕ್ವೇರ್ ಎ ಮೈನಸ್ 9 ಟ್ಯಾನ್ ಸ್ಕ್ವೇರ್ ಎ ಇದರ ಬೆಲೆಯನ್ನು ಕಂಡುಹಿಡಿಯಬೇಕು ಅಂತ ಕಂಡುಹಿಡಿದು ಎ ಬಿ ಸಿ ಡಿ ಉತ್ತರ ಕೊಟ್ಟಿದ್ದಾರೆ ಎ ಇಸ್ ಈಕ್ವಲ್ ಟು 1 ಬಿ ಇಸ್ ಈಕ್ವಲ್ ಟು 9 ಸಿ ಇಸ್ ಈಕ್ವಲ್ ಟು 8 ಡಿ ಇಸ್ ಈಕ್ವಲ್ ಟು 0 ಅಂತ ಕೊಟ್ಟಿದ್ದಾರೆ ದಿಸ್ ಇಸ್ ಈಕ್ವಲ್ ಟು 9 ಅನ್ನು ಕಾಮನ್ ತೆಗೆಣಂತ ಅವಾಗ ಏನಾಗುತ್ತೆ ನೋಡಿ ಸೆಕೆಂಡ್ ಸ್ಕ್ವೇರ್ ಎ ಮೈನಸ್ ಟ್ಯಾನ್ ಸ್ಕ್ವೇರ್ ಎ ಅಂತ ಆಗುತ್ತದೆ ದಿಸ್ ಇಸ್ ಈಕ್ವಲ್ ಟು 9 ಇನ್ ಬ್ರಾಕೆಟ್ ಸೆಕೆಂಡ್ ಸ್ಕ್ವೇರ್ ಎ ಮೈನಸ್ ಟ್ಯಾನ್ ಸ್ಕ್ವೇರ್ ಎ ಇಸ್ ಈಕ್ವಲ್ ಟು 1 ಅಂತ ಬರ್ತದ 1 ಗುಣಲೇ 9 9 ಬಂತು ಉತ್ತರ ಏನಿದೆ ಇಲ್ಲಿ ಉತ್ತರ ಬಿ ಉತ್ತರ ಬಿ ಸರಿಯಾದ ಉತ್ತರ ಬಿ ಇಸ್ ಈಕ್ವಲ್ ಟು ಕೊಟ್ಟಿದ್ದಾರೆ ಅವರು 9 ಕೊಟ್ಟಿದ್ದಾರೆ ಸಮರ್ಥನೆ ಇಲ್ಲಿದೆ ಎರಡನೇ ಪ್ರಶ್ನೆ ಪ್ರಶ್ನೆ 2 1 ಪ್ಲಸ್ ಟ್ಯಾನ್ ಥೀಟಾ ಪ್ಲಸ್ ಸೆಕೆಂಡ್ ಥೀಟಾ ಅನದರ್ ಬ್ರಾಕೆಟ್ 1 ಪ್ಲಸ್ ಕಾಟ್ ಥೀಟಾ ಮೈನಸ್ ಕೋಸೆಕೆಂಡ್ ಥೀಟಾ ಕೋಸೆಕೆಂಡ್ ಥೀಟಾ ಇದರ ಬೆಲೆಯನ್ನು ಕಂಡುಹಿಡಿಯಬೇಕು ನಾವು ಇದರ ಬೆಲೆ ಏನು ಅಂತ ಕೇಳ್ತಾರೆ ಇದನ್ನ ಬಿಡಿಸ್ಕೊಂತ ಹೋಗೋಣ ಮೊದಲನೇದಾಗಿ ಇವೆಲ್ಲ ಕಾಂಪೌಂಡ್ ವ್ಯಾಲ್ಯೂಸ್ ಗಳು ಇದಾವೆ ಇವುಗಳನ್ನ ಏನು ಮಾಡೋಣ ಅಂತ ಸಿಂಪಲ್ ವ್ಯಾಲ್ಯೂ ಕನ್ವರ್ಟ್ ಮಾಡೋಣ ಅಂತ 1/1 ಪ್ಲಸ್ sin / cos sin θ / cos θ is equal to tan θ 1/cos θ in bracket 1 + cos θ / sin θ minus 1/sin θ ಅಂತ ಆಗುತ್ತೆ this is equal to in bracket ಇಲ್ಲಿ ಓರೆ ಗುಣಾಕಾರ ಮಾಡೋಣ ಅಂತ cos θ into 1 cos θ plus
sin theta plus 1 whole divided by cos theta. ಇಲ್ಲಿ ಏನಾಗುತ್ತೆ ನೋಡ್ರಿ sin theta plus cos theta minus 1 divided by sin theta ಅಂತ ಆಗ್ತದೆ. ಓಕೆ cos theta plus sin theta ಅಂದ್ರೆ ಒಂದೇ, sin theta plus cos theta ಅಂದ್ರೆ ಒಂದೇ. ಇದನ್ನ ಏನು ಮಾಡೋಣ, ಒಂದು ಬ್ರಾಕೆಟ್ ಹಾಕೋಣ ಅಂತ್ರಿ, ಇಲ್ಲೊಂದು ಬ್ರಾಕೆಟ್ ಹಾಕೋಣ, ಇಲ್ಲೊಂದು ಸಣ್ಣ ಬ್ರಾಕೆಟ್ ಹಾಕೋಣ. ಅಂದ್ರೆ ಇದನ್ನ ಎಲ್ಲ ಸೇರಿ a ಅಂತ ತಗೋಣ. sin theta plus cos theta is equal to a. ಇದು a ಆಗ್ತದ, a plus b, a minus b, a square minus b square ಅಂತ ಆಗ್ತದೆ. ದಿಸ್ ಇಸ್ ಈಕ್ವಲ್ ಟು ಎ ಸ್ಕ್ವೇರ್ ಅಂದ್ರೆ ಏನ್ರಿ, ಕಾಸ್ ಟೀಟಾ ಪ್ಲಸ್ ಸೈನ್ ಟೀಟಾ ದಿ ಹೋಲ್ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಅಂತಂದರೆ ಒನ್ ಸ್ಕ್ವೇರ್ ಡಿವೈಡೆಡ್ ಬೈ ಸೈನ್ ಟೀಟಾ ಇಂಟು ಕಾಸ್ ಟೀಟಾ ಅಂತ ಆಗ್ತದೆ. ಇದು ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಸೂತ್ರ ಮತ್ತೆ, ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಆ ಸೂತ್ರ ಹಾಕೋಣ ಅಂತೀಲಿ. ಅವಾಗ ಏನಾಗುತ್ತೆ ನೋಡ್ರಿ, ದಿಸ್ ಇಸ್ ಈಕ್ವಲ್ ಟು ಕಾಸ್ ಸ್ಕ್ವೇರ್ ಟೀಟಾ ಪ್ಲಸ್ ಸೈನ್ ಸ್ಕ್ವೇರ್ ಟೀಟಾ ಪ್ಲಸ್ 2 sin theta into cos theta ಅಂತ ಆಯಿತು. ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಮೈನಸ್ 1 ಮೈನಸ್ 1 ಹೋಲ್ ಡಿವೈಡೆಡ್ ಬೈ sin theta into cos theta, sin theta into cos theta ಅಂತ ಆಯಿತು. cos square theta plus sin square theta ಅಂದ್ರೆ ಒಂದೇ, sin square theta plus cos square theta ಅಂದ್ರೆ ಒಂದೇ, 1 ಅಂತ ಬರ್ತದೆ. ದಿಸ್ ಇಸ್ ಈಕ್ವಲ್ ಟು 1 ಪ್ಲಸ್ 2 sin theta into cos theta minus 1 whole divided by sin theta into cos theta plus 1 minus 1 cancel ಆಗ್ತದೆ. ಅವಾಗ ಏನು ಉಳಿತಪ್ಪ, sin theta cos theta, sin theta cos theta cancel ಆದಾಗ 2 ಉಳಿತದೆ. ಬರೇ ಏನು ಉಳಿತದೆ ರೀ, 2 ಉಳಿತದೆ. 2 ಉತ್ತರ ಏನು ಬಂತು, 2 ಸಿ ಸರಿಯಾದ ಉತ್ತರ. ಏನಿದು ಸಿ ಸರಿಯಾದ ಉತ್ತರ ಅಂತ ನಾವು ಹೇಳ್ತೀವಿ. ನಾಲ್ಕನೇ ಪ್ರಶ್ನೆ ನಾಲ್ಕನ್ನು ನೋಡೋಣಂತೆ. ನಾಲ್ಕನೇ ಪ್ರಶ್ನೆ, 1 ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ ಡಿವೈಡೆಡ್ ಬೈ 1 ಪ್ಲಸ್ ಕಾಟ್ ಸ್ಕ್ವಯರ್ ಎ ಅಂತ ಪ್ರಶ್ನೆ ಇದೆ. ಇಸ್ ಈಕ್ವಲ್ ಟು ಕ್ವಶನ್ ಮಾರ್ಕ್. ನಾಲ್ಕು ಉತ್ತರಗಳಿದ್ದಾವೆ, ಸೆಕೆಂಡ್ ಸ್ಕ್ವಯರ್ ಎ ಮೈನಸ್ 1 ಕಾಟ್ ಸ್ಕ್ವಯರ್ ಎ ಟ್ಯಾನ್ ಸ್ಕ್ವಯರ್ ಎ ಅಂತ ಇದಾವೆ ಎ ಬಿ ಸಿ ಡಿ. ಉತ್ತರ ಏನು ಬರ್ತದೆ ನೋಡೋಣಂತೆ, ದಿಸ್ ಇಸ್ ಈಕ್ವಲ್ ಟು 1 ಪ್ಲಸ್ ಟ್ಯಾನ್ ಅಂದ್ರೆ ಏನ್ರಿ, ಸೈನ್ ಡಿವೈಡೆಡ್ ಬೈ ಕಾಸ್ ಅಥವಾ ಸೈನ್ ಸ್ಕ್ವೇರ್ ಡಿವೈಡ್ ಬೈ ಕಾಸ್ ಸ್ಕ್ವೇರ್ ಎ. ಇಲ್ಲಿ 1 ಇದೆ, ಹೋಲ್ ಡಿವೈಡ್ ಬೈ 1 ಪ್ಲಸ್ ಕಾಟ್ ಸ್ಕ್ವೇರ್ ಅಂದ್ರೆ ಏನ್ರಿ, ಕಾಸ್ ಸ್ಕ್ವೇರ್ ಡಿವೈಡ್ ಬೈ ಸೈನ್ ಸ್ಕ್ವೇರ್ ಎ ಅಂತ ಆಗ್ತದೆ. ಓಕೆ ಕ್ರಾಸ್ ಮಲ್ಟಿಪ್ಲೈ ಮಾಡೋಣಂತ, ಅವಾಗ ಏನಾಗುತ್ತೆ ನೋಡ್ರಿ, ಕಾಸ್ ಸ್ಕ್ವೇರ್ ಎ ಪ್ಲಸ್ ಸೈನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ ಎ ಅಂತ ಆಯಿತು. ಓಕೆ ಈ ಕಡೆ ಗುಣಾಕಾರ ಮಾಡಿದ್ವಿ, ಈ ಕಡೆ ಗುಣಾಕಾರ ಮಾಡಿದ್ವಿ, ಓರೆ ಗುಣಾಕಾರ. ಕಾಸ್ ಸ್ಕ್ವೇರ್ ಎ ಪ್ಲಸ್ ಸೈನ್ ಸ್ಕ್ವೇರ್ ಎ ಹೋಲ್ ಡಿವೈಡ್ ಬೈ ಕಾಸ್ ಸ್ಕ್ವೇರ್ ಎ ಹೋಲ್ ಡಿವೈಡ್ ಬೈ, ಇಲ್ಲಿ ಕೂಡ ಏನಾಗ್ತದೆ ರೀ, ಸೈನ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಸ್ಕ್ವೇರ್ ಎ ಹೋಲ್ ಡಿವೈಡೆಡ್ ಬೈ ಸೈನ್ ಸ್ಕ್ವೇರ್ ಎ ಅಂತ ಆಯಿತು. ದಿಸ್ ಇಸ್ ಈಕ್ವಲ್ ಟು ಕಾಸ್ ಸ್ಕ್ವೇರ್ ಎ ಪ್ಲಸ್ ಸೈನ್ ಸ್ಕ್ವೇರ್ ಎ ಅಂದರೆ 1 ರೀ, 1 ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ ಎ ಹೋಲ್ ಡಿವೈಡೆಡ್ ಬೈ 1 ಡಿವೈಡೆಡ್ ಬೈ ಟ್ಯಾನ್ ಸ್ಕ್ವೇರ್ ಎ ಅಂತ ಆಯಿತು. ಓಕೆ ಟ್ಯಾನ್ ಸ್ಕ್ವೇರ್ ಅಲ್ಲ, ಸಾರಿ ಸೈನ್ ಸ್ಕ್ವೇರ್ ಆಯಿತು, ಸೈನ್ ಸ್ಕ್ವೇರ್ ಎ ಅಂತ ಆಯಿತು. ಇದು ಪಿ ಬೈ ಕ್ಯೂ ಆರ್ ಬೈ ಎಸ್, ಈ ಮೇಲ್ಗಡೆ ಹೋಗಿ ಗುಣಾಕಾರ ಆಗ್ತದೆ. 1 ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ ಎ ಇಂಟು ಸೈನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ 1 ಅಂತ ಆಗ್ತದೆ. ಸೈನ್ ಸ್ಕ್ವೇರ್ ಎ ಗುಣಾಕಾರ ಮಾಡಿದಾಗ ಸೈನ್ ಸ್ಕ್ವೇರ್ ಎ ಇಂಟು 1 ಸೈನ್ ಸ್ಕ್ವೇರ್ ಎ ಡಿವೈಡ್ ಬೈ ಕಾಸ್ ಸ್ಕ್ವೇರ್ ಎ ಅಂತ ಆಯಿತು. ದಿಸ್ ಇಸ್ ಈಕ್ವಲ್ ಟು ಸೈನ್ ಬೈ ಕಾಸ್ ಏನ್ರಿ, ಟ್ಯಾನ್ ಸ್ಕ್ವೇರ್ ಎ ಅಂತ. ಪ್ರಶ್ನೆ 5 ನೋಡೋದಂತೆ, ವ್ಯಾಖ್ಯಾನಿಸಲ್ಪಟ್ಟ ಹೇಳಿಕೆಗಳಲ್ಲಿನ ಕೋನಗಳು ಲಘು ಕೋನಗಳಾದರೆ ಈ ಕೆಳಗಿನ ಸಮೀಕರಣಗಳನ್ನು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಎಡಭಾಗ ಮತ್ತು ಬಲಭಾಗಗಳು ಕೊಟ್ಟಿದ್ದಾರೆ, ನಾವು ಎಡಭಾಗ ತಗೊಂಡು ಬಲಭಾಗ ಸಾಧಿಸೋಣಂತ, ಇಲ್ಲ ಎರಡನ್ನ ತಗೊಂತ ಹೋಗಿ ಎಲ್ ಎಚ್ ಸಿಕ್ಕಲ್ಟು ಆರ್ ಎಚ್ ಎಸ್ ಮಾಡ್ಕೊತ ಹೋಗೋಣಂತ, ಯಾವ ಥರ ಅನುಕೂಲ ಆಗ್ತದೆ ಆ ಥರ ಉತ್ತರನ ಬಿಡಿಸ್ಕೊತ ಹೋಗೋಣಂತ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ನಂಬರ್ 1 ಕೋಸೆಕೆಂಡ್ ಟೀಟಾ ಮೈನಸ್ ಕಾಟ್ ಟೀಟಾ ದಿ ಹೋಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು 1 ಮೈನಸ್ ಕಾಸ್ ಟೀಟಾ ಡಿವೈಡೆಡ್ ಬೈ 1 ಪ್ಲಸ್ ಕಾಸ್ ಟೀಟಾ ಎಂದು ಸಾಧಿಸಿ ಅಂತ ಪ್ರಶ್ನೆ ಇದೆ. ಇದನ್ನು ಯಾವ ಥರ ಸಾಧಿಸಬೇಕು ನೋಡ್ರಿ, ಮೊದಲನೇದಾಗಿ ಬಲಭಾಗದೊಳಗೆ ಏನದ ಅದನ್ನು ನೋಡ್ರಿ, ಬಲಭಾಗದೊಳಗೆ ಏನದವ, ಇಲ್ಲಿ ಸಿಂಪಲ್ ವ್ಯಾಲ್ಯೂಸ್ಗಳು ಅಥವಾ ಒಂದು ಸರಳ ಅನುಪಾತಗಳು ಅದಾವ. ಆಮೇಲೆ ಎಡಭಾಗದೊಳಗೆ ಕಾಂಪ್ಲೆಕ್ಸ್ ವ್ಯಾಲ್ಯೂಸ್ ಅಂತ ಹೇಳ್ತೀವಿ, ಅಥವಾ ಒಂದು ಸಂಕೀರ್ಣ ಅನುಪಾತಗಳು ಅದಾವ. ಹಾಗಾಗಿ ಕೋಸೆಕ್ಕನ್ನು ನಾವು ಹೆಂಗೆ ಬರಿಬೋದು, ಕೋಸೆಕ್ಕನ್ನು 1 ಡಿವೈಡೆಡ್ ಬೈ ಸೈನ್ ಟೀಟಾ ಅಂತ ಬರಿಬೋದು. ಮೈನಸ್ ಕಾಟ್ ಟೀಟಾನ ಹೆಂಗೆ ಬರಿಬೋದು, ಕಾಸ್ ಟೀಟಾ ಡಿವೈಡೆಡ್ ಬೈ ಸೈನ್ ಟೀಟಾ ಅಂತ ಬರಿಬೋದು ಹೋಲ್ ಸ್ಕ್ವೇರ್. ಓಕೆ ಮೊದಲು ಎಡಭಾಗ ಅಷ್ಟೇ ತೊಗೊಂತೀನಿ, ದಿಸ್ ಇಸ್ ಈಕ್ವಲ್ ಟು ಇದನ್ನೇ ನಾನು ಏನು ತೊಗೊಂಡ್ಬಿಡ್ತೀನಿ ಅಂದರೆ ಎಡಭಾಗ ದಿಸ್ ಇಸ್ ಈಕ್ವಲ್ ಟು ಎಲ್ ಎಚ್ ಎಸ್ ಅಂತ ತೊಗೊಂಡು ಬಿಡಿಸ್ಕೊತ ಹೋಗ್ತೀನಿ. ದಿಸ್ ಇಸ್ ಈಕ್ವಲ್ ಟು ದಿಸ್ ಇಸ್ ಈಕ್ವಲ್ ಟು ಓಕೆ ಇನ್ ಬ್ರಾಕೆಟ್ ಸೈನ್ ಸೈನ್ ಏನಿದ್ದಾವೆ,
छेद समन छेद सम अंतर अंशदल वन माइनस कॉस टीटा अंत होल स्क्वेर अंत बरण दिस इज इक्वल टू वन माइनस कॉस टीटा दि होल स्क्वेर डिवाइडेड बाय साइन टीटा दि होल स्क्वेर अंदर ऐनता साइन स्क्वेर टीटा इत स्क्वेर मेलगू स्क्वेर आगद आम छेदू क्वेर आगद ना हेती दिस इज इक्वल टू वन माइनस कॉस टीटा दि होल स्क्वेर इन ब्राकेट साइन स्क्वेर टीटा ना हे बरीबाद साइन स्क्वेर टीटा ना वन माइनस कॉस स्क्वेर टीटा अंत बरीबू हाँ वन माइनस कॉस स्क्वेर टीटा अंत ना बरण दिस इज इक्वल टू मुंदेन नोड़ी वन माइनस कॉस टीटा दि होल स्क्वेर होल डिवाइडेड बाय इदो वन माइनस अंदर वे वन स्क्वेर अंत बरद नड़ीत वन स्क्वेर अंदर वंदे बता ओके ए स्क्वेर माइनस बी स्क्वेर अंत सूत्र आगदी ए माइनस बी अनदर ब्राकेट ए प्लस बी अंदर वन माइनस कॉस टीटा अनदर ब्राकेट वन प्लस कॉस टीटा अंत आयतु इल्ली वन माइनस कॉस टीटा वन होता इल्ली स्क्वेर होता ऐन उड़ीतप उड़ी उत्तर वन माइनस कॉस टीटा डिवाइडेड बाय वन प्लस कॉस टीटा अंत उड़ीतु आदरे दिस इज इक्वल टू आर एच एस अंत बर्तदे एड भाग इक्वल टू बल भाग अंत ना प्रूव माडि तोरिस्तीवि ಒಂದನೇ ಪ್ರಶ್ನೆಗೆ ಉತ್ತರ ಸಿಕ್ತಾ ಎರಡನೇ ಪ್ರಶ್ನೆ ನೋಡೋಣ ಓಕೆ ಪ್ರಶ್ನೆ 2 ಬಂದ್ಬಿಟ್ಟು cos a divided by 1 plus sin a plus 1 plus sin a divided by cos a ಅಂತ ಇದೆ ಮೊದಲು ನಾವು ಎಡಭಾಗವನ್ನು ತೆಗೆದುಕೊಳ್ಳೋಣ ಅಂತ ಬಲಭಾಗ 2 second a ಅಂತ ಪ್ರೂವ್ ಮಾಡೋಣ ಅಂತ ಮೊದಲನೇದಾಗಿ LHS ಪ್ರಶ್ನೆ 2 LHS is equal to cos a होल डिवाइडेड बाय वन प्लस साइन ए प्लस वन प्लस साइन ए डिवाइडेड बाय कॉस ए अंत इदे मोदलु नावु ओरे गुणाकार माड्कोंत होगोण अंत आवाग एनागुत्ते नोड्री कॉस ए गुणले कॉस ए कॉस स्क्वायर ए अंत आगुत्त वन प्लस साइन ए गुणले वन प्लस साइन ए वन प्लस साइन ए दि होल स्क्वायर अंत आगुत्त होल डिवाइडेड बाय वन प्लस साइन ए इंटू कॉस ए अंतकंतदु एनागुत्त छेद आगुत्त इल्ली गुणाकार माड्कोंत कुंदिरबेड्री याकंतंद्रे इदे भाग मेलगडे बरंग नावु अड्जस्ट माड्कोंत होगोण अंत याव तर नोड्री दिस इज इक्वल टू cos स्क्वेर ए प्लस बी होल स्क्वेर सूत्र ना ए स्क्वेर प्लस बी स्क्वेर प्लस टू ए बी हौदा टू इंटू ए इंटू बी टू इंटू ए अंतर टू वन जा टू इंटू बी अंदर साइन ए एरडु साइन ए होल डिवाइडेड बाय वन प्लस साइन ए इंटू cos a ಅಂತ ಆಯ್ತು this is equal to ನಮಗೆ ತಿಳಿದಂತೆ cos square a plus sin square a ಅಂತಂದ್ರೆ ಏನು 1 ಹೌದಾ ಡೈರೆಕ್ಟ್ ಬರ್ಬಿಡೋಣ 1 plus 1 square ಅಂತಂದ್ರೆ 1 plus 2 sin a divided by 1 plus sin a into cos a ಅಂತ ಆಯ್ತು this is equal to 1 plus 1 ಏನಾಗುತ್ತೆ 2 2 2 प्लस 2 sin a divided by 1 plus sin a into cos a ಅಂತ ಆಯ್ತು ಇಲ್ಲಿ ಏನು ಕಾಮನ್ ಅದ ನೋಡಿ ಏನು ಕಾಮನ್ ಅದ 2 ಕಾಮನ್ ಇದೆ 2 ಕಾಮನ್ ಇದ್ರೆ 2 ಕಾಮನ್ ತೆಗೆರಿ 2 ಇನ್ ಬ್ರಾಕೆಟ್ 1 plus sin a होल डिवाइडेड बाय 1 प्लस साइन ए इंटू कॉस ए अंत आयतु नोड़ी इल्ली वेनादरु गुणाकार माड़िद्री अंतंद्रे ईग ई तर कैंसल माडक्के बर्तिरलिल्ल हागागि बर्तिरलिल्ल हागागि एनु माड्दिवि नावु अदन्न आथरने इट्कोंत बंद्वि अंशदल्लि नावु 1 प्लस साइन ए बरंग माड्कोंड्वि आमेले कैंसल आयतु दिस इज इक्वल टू एनु उळितप्प 2 डिवाइडेड बाय कॉस ए अंत उळितु 2 2 ಅಂತ ಹೊರಗೆ ತಗೊಂಡಾಗ ಇಲ್ಲಿ ಇಂಟು 1 ಅನ್ನಂಗೆ 2 ಇಂಟು 1 2 2 ಗುಣಲೆ 1 2 ಅಂತ ಬರ್ತದಾ 2 ಆಸ್ ಇಟ್ ಇಸ್ ಇಡ್ತೀನಿ 1 ಭಾಗಲೇ cos a ಅಂತಂದ್ರೆ ಏನ್ರಿ ಸೆಕೆಂಡ್ a 1 ಭಾಗಲೇ cos a ಅಂತಂದ್ರೆ ಏನು ಸೆಕೆಂಡ್ a ಅಂತ ಬಂತು this is equal to r h s ಅಂತ ಆಯ್ತು ಎರಡನೇ ಪ್ರಶ್ನೆಗೆ ಉತ್ತರ ಸಿಕ್ಬಿಡ್ತು ಪ್ರಶ್ನೆ 4 3 5ನೇ ಮೇನ್ ಒಳಗಡೆ 3ನೇ ಪ್ರಶ್ನೆ ಪ್ರಶ್ನೆ 3 tan theta divided by 1 minus cot theta प्लस cot theta divided by 1 minus tan theta is equal to 1 plus secant theta into cosecant theta ಎಂದು ಸಾಧಿಸಿ ಅಂತದ ಇದು ಸಾಧನೆ ಮಾಡಬೇಕಂತ ಮೊದಲು ಎಡಭಾಗ ತಗೋಬೇಕಾಗ್ತದ ಎಡಭಾಗ ತಗೊಳ್ಳೋಣ ಅಂತ ಎಡಭಾಗ is equal to ಇಲ್ಲೇ ಬರೆದುಬಿಡ್ತೀನಿ ಆ this is equal to LHS ಅಂತ ಬರೆದುಬಿಡ್ತೀನಿ ಬಲಭಾಗ ಇದು ಬರ್ತದಿಲ್ಲ ನೋಡೋಣ ಅಂತ this is equal to LHS this is equal to ಹಾ tan ನ ಬೆಲೆ ಏನಪ್ಪ
sin theta divided by cos theta ಯಾಕ ಕನ್ವರ್ಟ್ ಮಾಡ್ತೀವಿ ಬಲಭಾಗದೊಳಗಿನದ ಸೆಕೆಂಡ್ ಅದ cosecant ಅದ ಹೌದಾ ಇಲ್ಲಿ tan quart ಗಳದವ ಬಲಭಾಗ ಸೆಕೆಂಡ್ cosecant ಅದವ ಹಾಗಾಗಿ tan ಅನ್ನು ಏನು ಮಾಡಬೇಕು ನಾನು ಸಂಕ್ಷಿಪ್ತ ರೂಪದೊಳಗೆ ಬರಿಬೇಕಾಗುತ್ತೆ sin by cos ಅಂತ ಯಾಕೆ whole divided by 1 minus cot ಅಂತಂದ್ರೆ cos theta divided by sin theta plus ಇದು cos theta divided by 1 minus sin theta divided by cos theta ओके छेद वो इू कूड़ा छेद वो अंत ना दिस इज इक्वल टू sin theta divided by cos theta whole divided by ओरे गुणकर्माड़ ऐन sin theta minus cos theta divided by इवेड गुणकर्माड़ sin theta minus अल plus cos theta divided by sin theta whole divided by ओरे गुणकर्माड़ cos theta minus sin theta divided by cos theta amele sin theta minus cos theta divided by sin theta idu p by q r by s haudalle p by q r by s antandre r by s mya hogi enagutada multiply ulta agi multiply aagutada aagutadilla ha p by q as it is barli andre sin theta divided by cos theta as it is barithini into illi enagutappa idu mya hogutada idu kel bartaiti andre sin theta divided by sin theta minus cos theta plus ee side enagutondappa cos theta divided by sin theta into cos theta divided by cos theta minus sin theta anta aagutadu correct this is equal to sin into sin enagutadappa sin square theta whole divided by illi cos theta in bracket sin theta minus cos theta correct ee part aitu illi cos idu sin theta minus cos theta ada illi enaithi cos theta minus sin theta ada illi minus common tegana illa antu magnu en madli multiply by minus madana illi multiply by minus 1 madana anta hang madidru nadithada hang madidre en aagutade helu minus idide enaitu plus sin aitu plus idide cos minus aitu illi plus into minus enaitu minus aitu मेलगढ़ प्लस इंटू माइनस माइनस पार्टी अस्टे अप्लाई आता अर्थात हिंगर मल्टिप्लाई मो इला माइनस कॉमन तेज तिल्कोली प्लस माइनस आगत माइनस सैन प्लस सैन प्लस कॉस माइनस कॉस आगत कॉस इंटू कॉस मेलगढ़ कॉस स्क्वायर टीटा डिवाइडेड बाय हाँ साइन टीटा आज इट इस बरती ब्रैकेट बरली साइन टीटा माइनस कॉस टीटा अंत बर या प्लस कॉम माइनस कॉमन तेदी प्लस इंटू माइनस माइनस आगे ಅರ್ಥೈತಾ ಓಕೆ ಇಷ್ಟಿದ್ದಾಗ ಮತ್ತೆ ನೋಡಿ ಇಲ್ಲಿ sin θ - cos θ ಇಲ್ಲೂ ಅದ sin θ - cos θ ಇಲ್ಲೂ ಅದ ಅಂದ್ರೆ ಇವೆರಡು ಪಾರ್ಟ್ ಸೇಮ್ ಅದವ ಆದ್ರೆ ಇಲ್ಲಿ cos ಅದ ಇಲ್ಲಿ sin ಅದ ಹಾಗಾಗಿ ಲಸ ಸಮ ಬರಂಗಿಲ್ಲ ಹೌದಿಲ್ಲ ಲಸ ಸಮ ಬರಂಗಿಲ್ಲ ಇದನ್ನ ಈ ಕಡೆ ಗುಣಾಕಾರ ಮಾಡಣ ಅಂತ ಇದನ್ನ ಈ ಕಡೆ ಗುಣಾಕಾರ ಮಾಡಣ ಅಂತ ಈ ಪಾರ್ಟ್ ಅನ್ನು ಇಲ್ಲಿ ಮಲ್ಟಿಪ್ಲೈ ಮಾಡಣ ಈ ಪಾರ್ಟ್ ಅನ್ನು ಇಲ್ಲಿ ಮಲ್ಟಿಪ್ಲೈ ಮಾಡಣ sin² into sin ಏನಾಗ್ತದ sin³ ಆಗ್ತದ cos² into cos ಏನಾಗ್ತದ cos³ ಆಗ್ತದ ओके दिस इज इक्वल टू साइन क्यूब थीटा साइन क्यूब थीटा माइनस कॉस क्यूब थीटा होल डिवाइडेड बाय साइन इनटू कॉस इनटू ब्रैकेट बढ़ते साइन थीटा माइनस कॉस थीटा बढ़ती है एलसीएम सम आगे साइन ये गुणाकार मैं इन कड़े गुणाकार मीनि साइन इनटू कॉस इवेरू मल्टिप्लाई ऐन साइन थीटा इनटू cos theta bracket olige en baritiya sin theta minus cos theta anta baritiya correct artha aita pakka okay this is equal to ilam formula bartaiti x cube minus y cube is equal to x minus y another bracket x square plus y square plus xy antakanta ondu formula idu melgade apply madana anta avage enaitu sin cube da and sin theta minus cos theta bracket sin square theta plus cos square theta plus sin theta into cos theta anta aitu whole divided by illi sin theta into cos theta bracket olaga sin theta minus cos theta idu cancel aitu cancel aitu this is equal to sin square plus cos square andre enri 1 ಅಂತ ಬರ್ತದ ಬರ್ತದ ಏನಿಲ್ಲ sin² + cos² 1 ಅಂತ 1 sin θ cos θ whole divided by sin θ cos θ
cos theta. This is equal to 1 divided by sin theta cos theta plus sin theta cos theta divided by sin theta cos theta ಅಂತ ನಾನು ಬರೆಬಹುದು. ಇದನ್ನ ಎರಡು ಸಲ ಬರ್ಕೊಂಡಿದ್ದೀನಿ. ಮೇಲ್ಗಡೆ 1 ನ ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ, ಈಗ ಪ್ಲಸ್ ಅನ್ನು ಸ್ಪ್ಲಿಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸ್ಪ್ಲಿಟ್ ಮಾಡಿದಾಗ 1 ಡಿವೈಡ್ ಬೈ ಸೈನ್ ಏನಾಗ್ತದಪ್ಪ? ಕೋ ಸೆಕೆಂಡ್ ಥೀಟಾ. 1 ಡಿವೈಡ್ ಬೈ ಕಾಸ್ ಏನಾಗ್ತದ? ಸೆಕೆಂಡ್ ಥೀಟಾ ಪ್ಲಸ್ ಕ್ಯಾನ್ಸಲ್ ಆಗಿ ಏನು ಉಳಿತದೆ ಇಲ್ಲಿ? 1 ಅಂತ ಉಳಿತದೆ. ಇದನ್ನು ಹಿಂಗೂ ಬರಿಬೋದು, 1 ಪ್ಲಸ್ ಸೆಕೆಂಡ್ ಥೀಟಾ ಇಂಟು ಕೋ ಸೆಕೆಂಡ್ ಥೀಟಾ ಇಸ್ ಈಕ್ವಲ್ ಟು ಆರ್ ಹೆಚ್ ಎಸ್. ಆದ್ದರಿಂದ ಸಾಧಿಸಿದೆ ಅಂತ ನಾವು ಬರಿತೀವಿ. ನಾಲ್ಕು ಅಂಕದ ಪ್ರಶ್ನೆ ಇದು, ಅರ್ಥಾಯ್ತಾ? ಇಂಪಾರ್ಟೆಂಟ್. ಇಲ್ಲಿವರೆಗೆ ನಾವೇನು ಮಾಡಿದ್ವಿ ಅಂತಂದರೆ ಎಡಭಾಗ ತೊಗೊಂಡು ಬಲಭಾಗವನ್ನು ಪ್ರೂವ್ ಮಾಡ್ತಿದ್ವಿ, ಹೌದಾ? ಆದರೆ ಈ ಪ್ರಶ್ನೆ ಹೆಂಗಂದ್ರೆ ಸುಳುಹು ಅಂತ ಕೊಟ್ಟಿದ್ದಾರೆ ನೋಡಿ ಬ್ರಾಕೆಟ್ ಒಳಗಡೆ. ಏನಂತಂದ್ರೆ ಎಡಭಾಗವನ್ನು ಸಪ್ರೇಟಾಗಿ ತೊಗೊಳ್ರಿ, ಬಲಭಾಗನ ಸಪ್ರೇಟಾಗಿ ತೊಗೊಳ್ರಿ, ಆಮೇಲೆ ಎರಡೂ ಭಾಗಕ್ಕೆ ಒಂದೊಂದು ಉತ್ತರ ಬರ್ತಾವೆ, ಆ ಉತ್ತರ ಸಮಾನಂತರಕ್ಕೆ ನೀವು ತೋರಿಸ್ರಿ, ಮುಗಿದೋಯ್ತು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಎಡಭಾಗವನ್ನು ನಾವು ಒಡ್ಕೊಂತ ಹೋಗಿ ಒಂದು ಸಂಕ್ಷಿಪ್ತ ರೂಪಕ್ಕೆ ತರೋಣಂತ, ಬಲಭಾಗವನ್ನು ಒಡ್ಕೊಂತ ಹೋಗಿ ಒಂದು ಸಂಕ್ಷಿಪ್ತ ರೂಪಕ್ಕೆ ತರೋಣಂತ, ಅವೆರಡು ರೂಪಗಳು ಒಂದೇ ಆಗಿರ್ತವೆ. ಹಾಗಿದ್ದಾಗ ಎಡಭಾಗ ಈಕ್ವಲ್ ಟು ಬಲಭಾಗ ಆಗ್ತದೆ. ಮೊದಲು ಎಲ್ ಎಚ್ ಎಸ್ ತಗೊಳ್ಳೋಣಂತ, ಏನಪ್ಪ ಎಡಭಾಗ? 1 ಪ್ಲಸ್ ಸೆಕೆಂಡ್ ಎ ಡಿವೈಡೆಡ್ ಬೈ ಸೆಕೆಂಡ್ ಎ ಅಂತ ಆಯಿತು. ದಿಸ್ ಇಸ್ ಈಕ್ವಲ್ ಟು 1 ಪ್ಲಸ್ ಸೆಕೆಂಡ್ ಅಂದ್ರೆ ಏನ್ರಿ? 1 ಡಿವೈಡೆಡ್ ಬೈ ಕಾಸ್ ಎನ, ಆಮೇಲೆ 1 ಡಿವೈಡೆಡ್ ಬೈ ಕಾಸ್ ಎ ಅಂತ ನೀನು ಬರಿಬೋದು. ದಿಸ್ ಇಸ್ ಈಕ್ವಲ್ ಟು 1 ಡಿವೈಡೆಡ್ ಬೈ 1 ಅಂತಲೂ ಬರಿಬೋದು. ಇದಕ್ಕೆ ಓರೆ ಗುಣಾಕಾರ ಮಾಡು, ಕಾಸ್ ಎ ಇಂಟು 1 ಕಾಸ್ ಎ ಪ್ಲಸ್ 1 ಇಂಟು 1 1 ಡಿವೈಡೆಡ್ ಬೈ ಕಾಸ್ ಎ ಇಂಟು ಕಾಸ್ ಎ, ಕಾಸ್ ಎ ಅದಲ್ಲಿ ಕಾಸ್ ಎ ಇಂಟು 1 ಅದ, ಕಾಸ್ ಎ ಇಂಟು 1 ಕಾಸ್ ಎ ಹೋಲ್ ಡಿವೈಡ್ ಬೈ 1 ಬೈ ಕಾಸ್ ಎ. ಇದು ಪಿ ಬೈ ಕ್ಯೂ, ಇದು ಆರ್ ಬೈ ಎಸ್, ಮೇಲ್ಗಡೆ ಗುಣಾಕಾರ ಆಗ್ತದೆ ಉಲ್ಟಾ ಆಗಿ. ದಿಸ್ ಇಸ್ ಈಕ್ವಲ್ ಟು ಕಾಸ್ ಎ ಪ್ಲಸ್ 1 ಡಿವೈಡೆಡ್ ಬೈ ಕಾಸ್ ಎ ಇಂಟು, ಇದು ಇಂಟು ಆಗ್ತದೆ ಕಾಸ್ ಎ ಡಿವೈಡೆಡ್ ಬೈ 1. ಕಾಸ್ ಎ ಕ್ಯಾನ್ಸಲ್ ಆಯಿತು, ಉಳಿದಿದ್ದೇನಿತ್ತಪ್ಪ? ಕಾಸ್ ಎ ಪ್ಲಸ್ 1 ಉಳಿತು. ಆದರೆ 1 ಪ್ಲಸ್ ಕಾಸ್ ಎನೂ ಬರಿಬೋದಾ ನಾನು? ಎರಡು ಒಂದೇ, ಕಾಸ್ ಎ ಪ್ಲಸ್ 1 ಅಂದ್ರೆ ಒಂದೇ, 1 ಪ್ಲಸ್ ಕಾಸ್ ಎ ಅಂತಂದು. ಇದನ್ನು ಸಮೀಕರಣ 1 ಅಂತ ತಗೊಳ್ಳೋಣ. ನೆಕ್ಸ್ಟ್ ಬಲಭಾಗ ತೊಗೊಳ್ಳೋಣ. ಆರ್ ಎಚ್ ಎಸ್ ಇಸ್ ಈಕ್ವಲ್ ಟು ಏನಪ್ಪ? ಸೈನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ 1 ಮೈನಸ್ ಕಾಸ್ ಎ ಅಂತ ಅದ. ದಿಸ್ ಇಸ್ ಈಕ್ವಲ್ ಟು ಸೈನ್ ಸ್ಕ್ವೇರ್ ಎ ಅಂತಂದರೆ ಒಂದು ಸೂತ್ರ ಅದ, 1 ಮೈನಸ್ ಕಾಸ್ ಸ್ಕ್ವೇರ್ ಎ ಅಂತ ಒಂದು ಸೂತ್ರ ಅದ, ಹೌದಲ್ಲ? ಭಾಳ ಅದಾವ. ಸೈನ್ ಸ್ಕ್ವೇರ್ ಇಸ್ ಈಕ್ವಲ್ ಟು 1 ಮೈನಸ್ ಕಾಸ್ ಸ್ಕ್ವೇರ್ ಎ, ಹೌದಾ? ಸೈನ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಸ್ಕ್ವೇರ್ ಎ ಈಕ್ವಲ್ ಟು 1, ಆಮೇಲೆ ಸೈನ್ ಸ್ಕ್ವೇರ್ ಇಸ್ ಈಕ್ವಲ್ ಟು 1 ಆ ಕಡೆ ಅದ, ಪ್ಲಸ್ ಕಾಸ್ ಸ್ಕ್ವೇರ್ ಆ ಕಡೆ ಕಳಿಸು, ಮೈನಸ್ ಕಾಸ್ ಸ್ಕ್ವೇರ್ ಆಗ್ತದೆ 1 ಮೈನಸ್ ಕಾಸ್ ಸ್ಕ್ವೇರ್, 1 ಮೈನಸ್ ಕಾಸ್ ಎ ಅಂತ ಬಂತು. ಇದೇನಾಗ್ತದೆ ಹೇಳು? 1 ಸ್ಕ್ವೇರ್ ಅಂದ್ರೆ 1, ಅದಕ್ಕೆ ಸ್ಕ್ವೇರ್ನೂ ಬರಿಬೋದಾ ನಾನು? ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಏನು? ಎ ಮೈನಸ್ ಬಿ ಅನ್ನೋದ್ರ ಬ್ರಾಕೆಟ್ ಎ ಪ್ಲಸ್ ಬಿ ಅಂತ ನೀನು ಬರಿಬೋದು. ಹೋಲ್ ಡಿವೈಡೆಡ್ ಬೈ 1 ಮೈನಸ್ ಕಾಸ್ ಎ, 1 ಮೈನಸ್ ಕಾಸ್ ಎ 1 ಮೈನಸ್ ಕಾಸ್ ಎ ಕ್ಯಾನ್ಸಲ್ ಆಯಿತು. ದಿಸ್ ಈಕ್ವಲ್ ಟು 1 ಪ್ಲಸ್ ಕಾಸ್ ಎ. ಸಮೀಕರಣ 2 ಬಂತು. ಸಮೀಕರಣ 1 ಮತ್ತು 2 ಸಮ ಅದವ, ಹೌದಾ? ಸಮೀಕರಣ 1 ಮತ್ತು 2 ಏನು ಬರ್ಬೋದು ನೀನು? ಎಲ್ ಎಚ್ ಎಸ್ ಈಕ್ವಲ್ ಟು ಆರ್ ಎಚ್ ಎಸ್, ಆದ್ದರಿಂದ ಸಾಧಿಸಿದೆ ಅಂತ ನೀವು ಬರಿಬೋದು, ಹೌದಾ? ಪ್ರಶ್ನೆ 5, ಐದನೇ ಪ್ರಶ್ನೆ. 1 ಪ್ಲಸ್ ಕಾಟ್ ಸ್ಕ್ವೇರ್ ಎ ಇಸ್ ಈಕ್ವಲ್ ಟು ಕೋ ಸೆಕೆಂಡ್ ಸ್ಕ್ವೇರ್ ಎ, ಈ ಒಂದು ಸೂತ್ರವನ್ನು ಉಪಯೋಗಿಸಿ ನಾವೇನು ಮಾಡಬೇಕಂತ? ಕಾಸ್ ಎ ಮೈನಸ್ ಸೈನ್ ಎ ಪ್ಲಸ್ 1 ಹೋಲ್ ಡಿವೈಡ್ ಬೈ ಕಾಸ್ ಎ ಪ್ಲಸ್ ಸೈನ್ ಎ ಮೈನಸ್ 1 ಇಸ್ ಈಕ್ವಲ್ ಟು ಕೋ ಸೆಕೆಂಡ್ ಎ ಪ್ಲಸ್ ಕಾಟ್ ಎ ಎಂದು ಸಾಧಿಸಿ ಅಂತ ಅದ. ಮೊದಲು ಎಡಭಾಗ ತಗೊಳ್ಳೋಣಂತ, ಎಲ್ ಎಚ್ ಎಸ್ ಈಕ್ವಲ್ ಟು ಬಲಭಾಗ ತಾನೇ ಬಂದ್ಬಿಡ್ತದೆ ಅದು, ಓಕೆ? ಅದು ಬಿಟ್ಬಿಡು. ಬಲಭಾಗದೊಳಗೆ ಏನಿತ್ತು? ಕೋ ಸೆಕೆಂಡ್ ಇತ್ತು, ಕಾಟ್ ಇತ್ತು. ಕಾಟ್ ಇತ್ತಲ್ಲ, ಕಾಟ್ ಅಂದ್ರೇನು? ಕಾಸ್ ಡಿವೈಡ್ ಬೈ ಸೈನ್, ಕರೆಕ್ಟ್? ಕಾಸ್ ಬೈ ಸೈನ್. ಹಾಗಾಗಿ ನಾನೇನು ಮಾಡ್ತೀನಿ, ಇದು ಛೇದ ಮತ್ತು ಅಂಶಗಳಿಗೆ ಸೈನ್ ಎನಿಂದ ಭಾಗಿಸ್ತೀನಿ. ಸೈನ್ ಎನಿಂದನೇ ಯಾಕೆ ಭಾಗಿಸ್ತೀನಿ ನಾನು? ಇಲ್ಲಿ ಕಾಸ್ ಬೈ ಸೈನ್ ಏನಾಗ್ತದೆ? ಕಾಟ್ ಆಗ್ತದೆ. ಸೈನ್ ಬೈ ಸೈನ್ ಏನಾಗ್ತದೆ? 1 ಆಗ್ತದೆ. ಆಮೇಲೆ 1 ಬೈ ಸೈನ್ ಏನಾಗ್ತದೆ? ಕೋಸೆಕ್ ಆಗ್ತದೆ. ಆಗ್ತದೆ ಇಲ್ಲ, ಈಗ ನೋಡಿ ಬರಿತೀನಿ, ಅದು ಅವಾಗ ಗೊತ್ತಾಗ್ತದೆ. ಛೇದ ಮತ್ತು ಅಂಶಗಳಿಗೆ ಸೈನ್ ಎನಿಂದ ಭಾಗಿಸಿದಾಗ, ಭಾಗಿಸೋಣ ಅವಾಗ ಏನಾಯ್ತು ನೋಡು, ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಕಾಸ್ ಎ ಡಿವೈಡೆಡ್ ಬೈ ಸೈನ್ ಎ ಮೈನಸ್ ಸೈನ್ ಎ ಡಿವೈಡೆಡ್ ಬೈ ಸೈನ್ ಎ ಪ್ಲಸ್ 1 ಡಿವೈಡೆಡ್ ಬೈ ಸೈನ್ ಎ ಹೋಲ್ ಡಿವೈಡೆಡ್ ಬೈ ಏನಾಗ್ತದಪ್ಪ?
cos a divided by sin a plus sin a divided by sin a minus 1 divided by sin a ಅಂತ ಆಯ್ತು ಆಗ್ತದಲ್ಲ ಓಕೆ ದಿಸ್ ಇಸ್ ಈಕ್ವಲ್ ಟು cos by sin ಏನಾಗ್ತದ್ರಿ cot ಆಗ್ತದ sin by cos tan ಆಗ್ತದ ಹೌದಾ cos by sin cot ಆಗ್ತದ ಮೈನಸ್ ಏನು ಇಲ್ಲ ಅಂದ್ರೆ ಇಲ್ಲಿ ಒಂದು ಉಳಿತದೆ ಪ್ಲಸ್ 1 by sin ಏನಾಗ್ತದ cosecant a ಅಂತ ಬರ್ತದ ಹೋಲ್ ಡಿವೈಡೆಡ್ ಬೈ cos by sin cot a ಪ್ಲಸ್ sin by sin ಅಂತಂದ್ರೆ 1 ಮೈನಸ್ 1 by sin ಅಂತಂದ್ರೆ cosecant a ಅಂತ ಬಂತು ಹೌದಾ ಅವರು ಏನು ಉಪಯೋಗ ಮಾಡ ಅಂತಂದ್ರೆ cosecant square a plus 1 is equal to cot square a ಈ ಸೂತ್ರ ಉಪಯೋಗ ಮಾಡ ಅಂತಾರಲ್ಲ ಇಕಡೆ ಈ ತರ ಅಂತಾರಲ್ಲ ಓಕೆ ಇದನ್ನ ಇಕಡೆ ಕಳಸನ ತವಾಗ ಏನಾಗುತ್ತೆ ಹೇಳಪ್ಪ cosecant square a minus cot square a is equal to 1 ಅಂತ ಒಂದು ಸೂತ್ರ ಸಿಕ್ಬಿಡುತ್ತೆ ನಿಮಗೆ ಸಿಕ್ತದ ಓಕೆ ಈ 1 ಬದಲಿ ಛೇದ ಅಂಶ ಅಂಶ ಭಾಗದೊಳಗೆ 1 ತೆಗೆಣಂತ ತೆಗೆದು ಈ ಸೂತ್ರ ಹಾಕಿಬಿಡನಂತ 1 ತೆಗೆದು ಸೂತ್ರ ಹಾಕಣಂತ ಅಂಶ ಭಾಗದೊಳಗೆ ಅಷ್ಟೇ ಛೇದ ಭಾಗದೊಳಗೆ ತೆಗೆದಿವಿ ಅಂತಂದ್ರೆ ಏನಾಗ್ತದ ಅಂತಂದ್ರೆ ಅಲ್ಲಿ ಉತ್ತರ ಬರಂಗಿಲ್ಲ ಅಂಶ ಭಾಗದೊಳಗೆ ಹಾಕ್ತೀನಿ ನೋಡಿ ದಿಸ್ ಇಸ್ ಈಕ್ವಲ್ ಟು cot a ಪ್ಲಸ್ cosecant a ಮುಂದೆ ಮೈನಸ್ ಮೈನಸ್ ಇನ್ ಬ್ರಾಕೆಟ್ 1 ಅಂದ್ರೆ ಏನು ಬರಿಬೇಕು cosecant square a ಮೈನಸ್ cot square a ಅಂತ ನಾನು ಬರೀತೀನಿ ಹೋಲ್ ಡಿವೈಡೆಡ್ ಬೈ cot a ಪ್ಲಸ್ 1 ಮೈನಸ್ cosecant a ಅಂತ ನೀನು ಬರಿಬೇಕು ಅರ್ಥ ಆಗ್ತದ ಏನೇನು ಮಾಡ್ದಿ ಗೊತ್ತೈತಾ ಏನು ಮಾಡ್ದೆಪ್ಪ ಇಲ್ಲಿ ಡಿವಿಷನ್ ಮಾಡಿದ್ವಿ cot a minus 1 plus cosecant a ಬಂತು 1 ಅಂತಂದ್ರೆ ಏನು ತಗೊಂಡೆ ನಾನು 1 ಅಂತಂದ್ರೆ cosecant square a minus cot square a ಅಂತ ಬರ್ದಿದ್ದೀನಿ ನೋಡು ಮೈನಸ್ ಇನ್ ಬ್ರಾಕೆಟ್ ಬರ್ಕೊಂಡಿದ್ದೀನಾ ಓಕೆ ದಿಸ್ ಇಸ್ ಈಕ್ವಲ್ ಟು ಏನೈತಪ್ಪ ಅಲ್ಲಿ cot a plus cosecant a ಏನು ಸ್ವಲ್ಪ ಕೆಳ ಬರೆಯಮಂತ ಅಲ್ಲಿ ಲೈಟ್ ಬರ್ತೈತಿ ಮೂಲೆ ಅದ ಸಲಿಗೆ ಇಲ್ಲಿ ಬರೀತೀನಿ ನೋಡು ದಿಸ್ ಇಸ್ ಈಕ್ವಲ್ ಟು cot a ಪ್ಲಸ್ cosecant a ಬ್ರಾಕೆಟ್ ಒಳಗೆ ಬರ್ಕೊತೀನಿ ಮೈನಸ್ ಇದನ್ನಷ್ಟೇ ಇಲ್ಲಿ ಬ್ರಾಕೆಟ್ ಕೊಂಡು ಮತ್ತೇನು ಮಾಡಿಲ್ಲ ಮೈನಸ್ ಇದು ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಅದ ಎ ಪ್ಲಸ್ ಬಿ ಅನ್ನೋದು ಬ್ರಾಕೆಟ್ ಎ ಮೈನಸ್ ಬಿ ಬ್ರಾಕೆಟ್ ಒಳಗೆ ಎ ಪ್ಲಸ್ ಬಿ ಅಂತಂದ್ರೆ ಏನಾಗುತ್ತೆ ಕೋ ಏನಂತಪ್ಪಲ್ಲಿ cosecant a ಪ್ಲಸ್ cot a ಅನ್ನೋದ್ರ ಬ್ರಾಕೆಟ್ cosecant a ಮೈನಸ್ cot a cot a whole divided by ಏನು ಉಳಿತು 1 plus cot a minus cosecant a ಅದೇ ವಾಪಸ್ ಹಿಂಗೆ ಬರ್ತಿದ್ದೀನಿ ಹಾಂ ಪ್ಲಸ್ 1 ಇದೆ ಈ ಕಡೆ ಬರ್ಕೊಂಡಿದ್ದೀನಿ ಅಷ್ಟೇ 1 plus cot a minus cosecant square a second a this is equal to ಇಲ್ಲಿ ನೋಡು ಪ್ರದೀಪ ನೋಡಿ ಇಲ್ಲಿ ಏನೈತಿ cot a plus cosecant a ಇಲ್ಲೂ ಅದ cot a plus cosecant a ಇಲ್ಲೂ ಅದ ಆದ ಇಲ್ಲ ಅಂದ್ರೆ ಕಾಮನ್ ತೆಗೆದುಬಿಡಲಿ ಅದನ್ನ ಹಾಂ ಕಾಮನ್ ತೆಗಿತೀನಿ ನೋಡೋವಾಗ ಏನಾಗ್ತದೆ cot a ಪ್ಲಸ್ cosecant a ಬ್ರಾಕೆಟ್ ಒಳಗಡೆ ಈ ಜಾಗದಾಗ ಏನು ಉಳಿತಪ್ಪ 1 ಉಳಿತು ಹೌದಿಲ್ಲ ಈ ಜಾಗದೊಳಗೆ 1 ಉಳಿತು ಇದು ಮೈನಸ್ ಆಸ್ ಇಟ್ ಇಸ್ ಬರಲಿ ಬ್ರಾಕೆಟ್ ಯಾಕೆ ಹಾಕಿದ್ದೆ ಎರಡು ವ್ಯಾಲ್ಯೂಸ್ಗಳಿದ್ದು ಈಗ ಒಂದು ಹೊರಗೆ ಹೋಗ್ಬಿಟ್ಟೈತಿ ಅಂದ್ರೆ ಈ ಬ್ರಾಕೆಟ್ ಹೋಗ್ಬಿಡ್ತದೆ ಅರ್ಥ ಆಯ್ತಾ ಎರಡು ಬ್ರಾಕೆಟ್ ಇದ್ದಿದ್ದಕ್ಕೆ ದೊಡ್ಡ ಬ್ರಾಕೆಟ್ ಹಾಕೊಂಡಿದ್ದೆ ಆದರೆ ಒಂದು ಆಲ್ರೆಡಿ ಹೊರಗೆ ಹೋಗ್ಬಿಟ್ಟದ ಅಂತಂದ್ರೆ ಈ ದೊಡ್ಡ ಬ್ರಾಕೆಟ್ ಬೇಡ ಒಳಗಡೆ ಏನು ಉಳಿತು cosecant a minus cot a ಉಳಿತು ಓಕೆ ಹೋಲ್ ಡಿವೈಡೆಡ್ ಬೈ 1 ಪ್ಲಸ್ cot a ಮೈನಸ್ cosecant a ದಿಸ್ ಇಸ್ ಈಕ್ವಲ್ ಟು cot a ಪ್ಲಸ್ cosecant a ಅಂತ ಬರೆದೆ ಬ್ರಾಕೆಟ್ ಒಳಗಡೆ 1 ಮೈನಸ್ ಇಂಟು ಮೈನಸ್ ಪ್ಲಸ್ cot a ಮೈನಸ್ ಇಂಟು ಪ್ಲಸ್ ಮೈನಸ್ cosecant a ಸರ್ ಇದನ್ನು ಮೊದಲು ಮಲ್ಟಿಪ್ಲೈ ಮಾಡ್ಬೇಕಾಗಿತ್ತಲ್ರಿ ಎರಡು ಒಂದೇ ಏನು ತೊಂದರೆ ಇಲ್ಲ ಅರ್ಥ ಆಯ್ತಾ 1 ಮೈನಸ್ cosecant a ಬರ್ದೀನಿ ಮೈನಸ್ಸೇ ಬರ್ದೀನಿ ಎಲ್ಲದನ್ನು ಓಕೆ ಮೈನಸ್ ಇಂಟು ಮೈನಸ್ ಪ್ಲಸ್ cot a ಓಕೆ ಇದನ್ನ ಯಾಕೆ ಹಿಂಗೆ ಬರ್ದೀನಿ ಹೇಳ್ತೀನಿ ನಿನಗೆ ಹೋಲ್ ಡಿವೈಡೆಡ್ ಬೈ 1 ಪ್ಲಸ್ cot a ಮೈನಸ್ cosecant a ಹೌದಲ್ಲ ಇದಕ್ಕೆ ಇದು ಕ್ಯಾನ್ಸಲ್ ಮಾಡಬೇಕಿತ್ತು ಅದ ಸಲ ಆ ಥರ ಬರ್ಕೊಂಡಿದ್ದೀನಿ ಮತ್ತೇನಿಲ್ಲ ಎರಡು ಒಂದೇ ಓಕೆ ಉಳಿದಿದ್ದೇನು ಉಳಿತಪ್ಪ cot a ಪ್ಲಸ್ cosecant a ದಿಸ್ ಈಸ್ ಈಕ್ವಲ್ ಟು ಆರ್ ಎಚ್ ಎಸ್ ಆದ್ದರಿಂದ
ಸಾಧಿಸಿದೆ ಅಂತ ನೀನು ಬರಿಬಹುದು. ಬರ್ಕೊಡ್ರಿ. ಪ್ರಶ್ನೆ ಆರು, ಆರನೇ ಪ್ರಶ್ನೆ, ಅಂಡರ್ ರೂಟ್ ಆಫ್ ಒನ್ ಪ್ಲಸ್ ಸೈನ್ ಎ ಹೋಲ್ ಡಿವೈಡ್ ಬೈ ಒನ್ ಮೈನಸ್ ಸೈನ್ ಎ ಅಂತ ಬರ್ತದ. ನೋಡ್ರಿ ಇಲ್ಲಿ ರೂಟ್ ಅದ, ಇಲ್ಲಿ ರೂಟ್ ಇಲ್ಲ. ಎಡಭಾಗದೊಳಗೆ ರೂಟ್ ಅದ, ಬಲಭಾಗದೊಳಗೆ ರೂಟ್ ಇಲ್ಲ. ಹಾಗಾಗಿ ನಾನು ಮೊದಲು ಎಡಭಾಗ ತೊಗೊತೀನಿ. ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಅಂಡರ್ ರೂಟ್ ಆಫ್ ಒನ್ ಪ್ಲಸ್ ಸೈನ್ ಎ ಹೋಲ್ ಡಿವೈಡೆಡ್ ಬೈ ಒನ್ ಮೈನಸ್ ಸೈನ್ ಎ ಅಂತ ಬರಿತೀನಿ. ಈಗ ಛೇದವನ್ನು ಅಕರ್ಣೀಕರಿಸಿದ್ವಿ ಅಂತ ತಿಳ್ಕೊ, ನಾವಿಲ್ಲಿ ಛೇದವನ್ನು ಅಕರ್ಣೀಕರಿಸಿದ್ವಿ ಅಂತಂದ್ರೆ ಸ್ಕ್ವಯರ್ ಆಗಿ ಸ್ಕ್ವಯರ್ ಮತ್ತು ರೂಟ್ಗಳು ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ಗಳಿರ್ತಾವೆ. ಹಾಗಾಗಿ ನಾವು ಆ ಚಾನ್ಸನ್ನು ತೊಗೊಳ್ಳೋಣ ಅಂತ ಮೊದಲು. ಹಾಂ, ಚಾನ್ಸ್ ತೊಗೊಳ್ಳೋಣ ಅಂತ ಯಾವ ಥರ ತೊಗೊಂತೀಯಪ್ಪ, ಇಂಟು ಒನ್ ಪ್ಲಸ್ ಮೈನಸ್ ಇದಿಲ್ಲ, ಇಲ್ಲಿ ಛೇದವನ್ನು ಅಕರ್ಣಿಸಿ ಕರೆಸ್ಬೇಕಂತಂದ್ರೆ ಮೈನಸ್ ಇದ್ದಿದ್ದು ಪ್ಲಸ್ಲೇ ಇಂಟು ಮಾಡಬೇಕು. ಒನ್ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಒನ್ ಪ್ಲಸ್ ಸೈನ್ ಎ ಅಂತ. ದಿಸ್ ಇಸ್ ಈಕ್ವಲ್ ಟು ಅಂಡರ್ ರೂಟ್ ಆಫ್, ಇದು ಒನ್ ಪ್ಲಸ್ ಸೈನ್ ಎ, ಇದು ಒನ್ ಪ್ಲಸ್ ಸೈನ್ ಎ, ಇದು ಎಕ್ಸ್, ಇದು ಎಕ್ಸ್, ಎಕ್ಸ್ ಇಂಟು ಎಕ್ಸ್ ಏನಾಗ್ತದೆ, ಎಕ್ಸ್ ಸ್ಕ್ವಯರ್ ಆಗ್ತದೆ. ಅಂದರೆ ಒನ್ ಪ್ಲಸ್ ಸೈನ್ ಎ ದಿ ಹೋಲ್ ಸ್ಕ್ವಯರ್ ಆಗ್ತದೆ. ಹೋಲ್ ಡಿವೈಡೆಡ್ ಬೈ ಎ ಪ್ಲಸ್ ಬಿ ಎ ಮೈನಸ್ ಬಿ, ಹೌದಲ್ಲ, ಎ ಮೈನಸ್ ಬಿ ಎ ಪ್ಲಸ್ ಬಿ, ಏನಾಗ್ತದೆ ಎ ಸ್ಕ್ವಯರ್ ಮೈನಸ್ ಬಿ ಸ್ಕ್ವಯರ್ ಅಂತ ಆಗ್ತದೆ. ದಿಸ್ ಇಸ್ ಈಕ್ವಲ್ ಟು ಅಂಡರ್ ರೂಟ್ ಆಫ್ ಒನ್ ಪ್ಲಸ್ ಸೈನ್ ಎ ದಿ ಹೋಲ್ ಸ್ಕ್ವೇರ್. ಮತ್ತು ಇದು ಬಿಡ್ಸಕ್ಕೆ ಹೋಗ್ಬೇಡ, ಬಿಡಿಸ್ಬಿಡಕ್ಕೆ ಸ್ಕ್ವೇರ್ ಆಗ್ಬಿಟ್ಟದ ಈಗ ನಮ್ಗೆ, ಹಂಗಾಗಿ ಇದು ರೂಟ್ ಹೋಗ್ತದೆ, ಆ ಚಾನ್ಸ್ ಐತೆ. ಅದಕ್ಕೆ ಒನ್ ಮೈನಸ್ ಸೈನ್ಸ್ ಕೊಟ್ಟಿಟ್ಟು ಏನಾಗ್ತದೆ, ಕಾಸ್ ಸ್ಕ್ವೇರ್ ಟೀಟಾ, ಟೀಟಾ ಅಂದರೆ ಎ ಅದರಲ್ಲಿ, ಇದಕ್ಕೂ ಸ್ಕ್ವೇರ್ ಅದ, ಇದಕ್ಕೂ ಸ್ಕ್ವೇರ್ ಅದ, ಇದನ್ನು ಹಿಂಗೂ ಬರಿಬೋದು. ಹೆಂಗೆ, ಒನ್ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಕಾಸ್ ಎ ದಿ ಹೋಲ್ ಸ್ಕ್ವೇರ್, ಹೌದಲ್ಲ, ಮ್ಯಾಗೂ ಸ್ಕ್ವೇರ್ ಅದ, ಇಲ್ಲಿ ಕೆಳಗೂ ಸ್ಕ್ವೇರ್ ಅದ, ದಿ ಹೋಲ್ ಸ್ಕ್ವೇರ್ ಮಾಡಿದ್ರೆ ಸ್ಕ್ವೇರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ಉಳಿತಪ್ಪ. ಒನ್ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಕಾಸ್ ಎ ಅಂತ ಉಳಿತು. ಇದನ್ನು ಹೆಂಗೆ ಬರಿಬೋದು, ದಿಸ್ ಇಸ್ ಈಕ್ವಲ್ ಟು ಒನ್ ಡಿವೈಡೆಡ್ ಬೈ ಕಾಸ್ ಎ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಕಾಸ್ ಎ ಅಂತ ಬರು. ಇದನ್ನು ಸ್ಪ್ಲಿಟ್ ಮಾಡ್ಬೋದು ನಾನು, ಒನ್ ಡಿವೈಡ್ ಬೈ ಕಾಸ್ ಪ್ಲಸ್ ಸೈನ್ ಬೈ ಕಾಸ್ ಅಂತ. ಒನ್ ಬೈ ಕಾಸ್ ಅಂದ್ರೆ ಏನಪ್ಪ, ಸೆಕೆಂಡ್ ಎ ಪ್ಲಸ್ ಸೈನ್ ಬೈ ಕಾಸ್ ಅಂತಂದ್ರೆ ಟ್ಯಾನ್ ಎ ಇಸ್ ಈಕ್ವಲ್ ಟು ಆರ್ ಎಚ್ ಎಸ್. ಆದ್ದರಿಂದ ಸಾಧಿಸಿದೆ ಸೈನ್ ಟೀಟಾ ಮೈನಸ್ ಎರಡು ಸೈನ್ ಕ್ಯೂಬ್ ಟೀಟಾ ಹೋಲ್ ಡಿವೈಡೆಡ್ ಬೈ ಎರಡು ಕಾಸ್ ಕ್ಯೂಬ್ ಟೀಟಾ ಮೈನಸ್ ಕಾಸ್ ಟೀಟಾ ಇಸ್ ಈಕ್ವಲ್ ಟು ಟ್ಯಾನ್ ಟೀಟಾ ಎಂದು ಸಾಧಿಸಿ ಅಂತದ. ಮೊದಲು ಎಡಭಾಗತಗಳನ್ನಂತ ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಟ್ಯಾನ್ ಟೀಟಾ ತಾನೇ ಬಂದುಬಿಡ್ತದೆ. ಅರ್ಥ ಆಯ್ತಾ? ಓಕೆ, ದಿಸ್ ಇಸ್ ಈಕ್ವಲ್ ಟು ಏನಪ್ಪ, ಇಲ್ಲಿ ಸೈನ್ ಟೀಟಾ ಇಲ್ಲಿ ಹೋದ, ಸೈನ್ ಟೀಟಾ ಇಲ್ಲಿ ಹೋದ, ಕ್ಯೂಬ್ ಇರಲಕ್ಕ, ಇದು ಕ್ಯೂಬ್ ಇರಲಕ್ಕ ಸ್ವಾಮೀಜಿ. ಹಾಂ, ಸೈನ್ ಟೀಟಾ ಇಲ್ಲಿ ಹೋದ, ಸೈನ್ ಟೀಟಾ ಇಲ್ಲಿ ಹೋದ, ಸೈನ್ ಟೀಟಾ ಕಾಮನ್ ತೆಗಿತೀನಿ ರೀ ನಾನು, ಸೈನ್ ಟೀಟಾ ಕಾಮನ್ ತೆಗೆದಾಗ ಏನು ಉಳಿತದಪ್ಪ, ಒನ್ ಮೈನಸ್ ಟು ಸೈನ್ ಸ್ಕ್ವೇರ್ ಟೀಟಾ ಅಂತ ಉಳಿತದೆ. ಉಳಿತದೇನು ಇಲ್ಲ, ಹಾಂ, ಸೈನ್ ಟೀಟಾ ಕಾಮನ್ ತೆಗಿದೀನಿ, ಇದು ಜಾಗದೊಳಗೆ ಒನ್ ಉಳಿತದೆ, ಮೈನಸ್ ಇದರಲ್ಲಿ ಮೈನಸ್ ಉಳಿತದೆ, ಟೂ ಇದರಲ್ಲಿ ಟೂ ಉಳಿತದೆ, ಕ್ಯೂಬ್ ಇದ್ದಿದ್ದು ಸ್ಕ್ವೇರ್ ಆಗ್ತದೆ. ಹೋಲ್ ಡಿವೈಡೆಡ್ ಬೈ ಇಲ್ಲಿ ಕಾಸನ್ನು ಕಾಮನ್ ತೆಗಿತೀನಿ, ಕಾಸ್ ಟೀಟಾ ಇನ್ ಬ್ರಾಕೆಟ್, ಹಾಂ, ಟೂ ಟೂ ಆ್ಯಸ್ ಇಟ್ ಈಸ್, ಕಾಸ್ ಕ್ಯೂಬ್ ಇದ್ದಿದ್ದು ಒಂದು ಹೊರಗೆ ಬಂದೈತೆ ಅಂದರೆ ಕಾಸ್ ಸ್ಕ್ವೇರ್ ಟೀಟಾ ಮೈನಸ್ ಒನ್ ಅಂತ ಬಂತು. ಓಕೆ, ದಿಸ್ ಇಸ್ ಈಕ್ವಲ್ ಟು ಸೈನ್ ಟೀಟಾ ಇನ್ ಬ್ರಾಕೆಟ್ ಒನ್ ಮೈನಸ್ ಟೂ ಸೈನ್ ಸ್ಕ್ವೇರ್ ಟೀಟಾಗೆ ಒಂದು ಫಾರ್ಮುಲಾ ಬರ್ಸಿದ್ದೆ ನಿನಗೆ, ಒನ್ ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ ಅಂತ ಹೇಳಿಕೆ ಬರ್ಸಿದ್ದೀನಿಲ್ಲ, ಹಾಂ, ಸೈನ್ ಸ್ಕ್ವೇರ್ ಟೀಟಾ ಬದಲು ಏನು ಬರಲಿಪ್ಪ, ಒನ್ ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ ಅಂತ ನಾನು ಬರೀತೀನಿ. ಹೋಲ್ ಡಿವೈಡೆಡ್ ಬೈ ಕಾಸ್ ಟೀಟಾ ಇನ್ ರಾಕೆಟ್ ಟೂ ಕಾಸ್ ಸ್ಕ್ವೇರ್ ಟೀಟಾ ಮೈನಸ್ ಒನ್. ಸರ್, ಇಲ್ಲೂ ಕಾಸ್ ಸ್ಕ್ವೇರ್ ಟೀಟಾ ಇಸ್ಕೊಲ್ ಟು ಒನ್ ಮೈನಸ್ ಸೈನ್ ಸ್ಕ್ವೇರ್ ಟೀಟಾ ಹಾಕಲ್ರಿ, ಹಂಗೆ ಹಾಕದಾಗ ಏನಾಗ್ಬಿಡ್ತು ಗೊತ್ತಾನ, ಮತ್ತೆ ಉಲ್ಟ ಪಲ್ಟ ಆಗ್ಬಿಡ್ತಾವ. ಇಲ್ಲಿ ಸೈನ ಕಾಸ್ ಅದಿಲ್ಲ, ಅವಾಗ ಕಾಸ ಸೈನ್ ಆಗ್ಬಿಡ್ತಾವ, ಕ್ಯಾನ್ಸಲ್ ಮಾಡೋಕ್ಕೆ ಬರೋಂಗಿಲ್ಲ. ಹಾಗಾಗಿ ಯಾವುದಾದ್ರು ಒಂದು ಚೇಂಜ್ ಮಾಡ್ಬೇಕು ನಾನು, ಐದರ್ ಛೇದ ಆರ್ ಅಂಶ, ಹೌದಿಲ್ಲ, ಛೇದವನ್ನು ಚೇಂಜ್ ಮಾಡಬೇಕಿಲ್ಲ, ಅಂಶವನ್ನು ಚೇಂಜ್ ಮಾಡಬೇಕು. ದಿಸ್ ಇಸ್ ಈಕ್ವಲ್ ಟು ಸೈನ್ ಥೀಟಾ ಇನ್ ಬ್ರಾಕೆಟ್ ಒನ್ ಮೈನಸ್ ಎರಡು ಗುಂಡ್ಲೆ ಒಂದು ಎರಡು ಮೈನಸ್ ಇಂಟು ಮೈನಸ್ ಎರಡು ಗುಂಡ್ಲೆ ಕಾಸ್ ಸ್ಕ್ವೇರ್ ಎರಡು ಕಾಸ್ ಸ್ಕ್ವೇರ್ ಥೀಟಾ ಹೋಲ್ ಡಿವೈಡೆಡ್ ಬೈ ಕಾಸ್ ಥೀಟಾ ಇನ್ ಬ್ರಾಕೆಟ್ ಟೂ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ಒನ್ ಅಂತ ಬಂತು. ದಿಸ್ ಇಸ್ ಈಕ್ವಲ್ ಟು ಸೈನ್ ಇಡಬೇಕು ಕಾಸ್ ಏನಪ್ಪ, ಟ್ಯಾನ್ ಥೀಟಾ ಬ್ರಾಕೆಟ್ ಒಳಗಡೆ, ಹ್ಞೂ, ಬ್ಯಾಬಿಡು ಇನ್ನೊಂದು ಸ್ವಲ್ಪ ಮತ್ತೆ ಇನ್ನೊಂದು ಸ್ಟೆಪ್ ಮಾಡೋಣ ಅಂತ. ಸೈನ್ ಟೀಟಾ ಡಿವೈಡ್ ಬೈ ಕಾಸ್ ಟೀಟಾ ಬ್ರಾಕೆಟ್ ಒಳಗಡೆ ಏನು ಬರ್ತೀಯಪ್ಪ, ಇಲ್ಲಿ ಎರಡು ಕಾಸ್ ಸ್ಕ್ವೇರ್ ಮೊದಲು ಬರಲಿ, ಎರಡು ಕಾಸ್ ಸ್ಕ್ವೇರ್ ಟೀಟಾ ಮೈನಸ್ ಎರಡರೊಳಗೆ ಪ್ಲಸ್ ಒಂದು ಅದರ ಮೈನಸ್ ಒಂದು, ಹೌದಿಲ್ಲ, ಮೈನಸ್ ಒಂದು. ಆಮೇಲೆ ಇನ್ ಬ್ರಾಕೆಟ್ ಎರಡು ಕಾಸ್ ಸ್ಕ್ವೇರ್ ಟೀಟಾ ಮೈನಸ್ ಒಂದು ಕ್ಯಾನ್ಸಲ್ ಕ್ಯಾನ್ಸಲ್ ಸೈನ್ ಬೈ ಕಾಸ್ ಏನಪ್ಪ, ಟ್ಯಾನ್ ಟೀಟಾ ಇಸ್ ಈಕ್ವಲ್ ಟು ಆರ್ ಎಚ್ ಎಸ್. ಆದ್ದರಿಂದ ಸಾಧಿಸಿದೆ ಅಂತ ನೀನು ಬರೀ. ಪ್ರಶ್ನೆ ಎಂಟು, ಎಂಟನೇ ಪ್ರಶ್ನೆ,
प्रश्न एंटू अति उत्तम प्रश्न इंपॉर्टेंट क्वेश्चन साइन ए प्लस को सेकेंड ए दि होल स्क्वायर प्लस कॉस ए प्लस सेकेंड ए दि होल स्क्वायर इज इक्वल टू योलू प्लस टैन स्क्वायर ए प्लस कॉट स्क्वायर ए साधिसी अंत प्रश्ने मोदी एल एच एस एड भाग एल एच एस इज इक्वल टू दिस इज इक्वल टू ए प्लस बी होल स्क्वायर फार्मूला ऐन रही ए स्क्वायर प्लस बी स्क्वायर अंदर को सेकेंड स्क्वायर ए प्लस टू इंटू ए इंटू बी बी अंतर को सेकेंड ए अंत आयु ओके प्लस ए प्लस बी होल स्क्वायर इलू आगद कॉस स्क्वायर ए प्लस सेकेंड स्क्वायर ए प्लस एरू गुंडले कॉस ए इंटू सेकेंड ए अंत बरण दिस इज इक्वल टू नेक्स्ट स्टेप साइन स्क्वायर ए अदर पकदल बरती कॉस स्क्वायर ए अंत बरती याकू सीरद्रे वन आगे साइन स्क्वायर ए प्लस कॉस स्क्वायर ए अंत बंत प्लस को सेकेंड स्क्वायर ए अंतर्रे वन प्लस कॉट स्क्वायर ए सूत्र अद सूत्र को सेकेंड स्क्वायर ए सूत्र ऐनप वन प्लस कॉट स्क्वायर ए अंत बंत प्लस एरू गुंडले साइन ए हंगद हंग बरती इंटू को सेके अंदर वन डिवाइडेड बै साइन ए को सेकेंड ए अंतर्रे वन बै साइन ए प्लस सेकेंड स्क्वायर ए अंतर ऐन रही वन प्लस टैन स्क्वायर ए अंत बर्तद सेकेंड स्क्वायर ए सूत्र ऐन वन प्लस टैन स्क्वायर ए प्लस टू इंटू कॉस ए इंटू सेकेंड ए अंदर ऐन रही वन डिवाइडेड बै कॉस ए अंत कॉस ए कैंसल साइन ए कैंसल ओके दिस इज इक्वल टू साइन स्क्वायर ए प्लस कॉस स्क्वायर ए इज इक्वल टू वन अंत बर्तद वन प्लस कॉट स्क्वायर ए प्लस इलेनप एर एर गुंडले वो एर प्लस वो प्लस टैन स्क्वायर ए प्लस एर अंत बंत दिस इज इक्वल टू वो प्लस वो एर एर प्लस एर नाकु नाकु प्लस एर आर आर प्लस वो अंत बंत प्लस ऐंमतीप टैन स्क्वायर ए अंत बरती तक टैन स्क्वायर ए प्लस कॉस स्क्वायर कॉसल कॉट स्क्वायर ए अंत बंत दिस इज इक्वल टू आर एच एस आदि साधे अंत ना बरती उत्तम प्रश्न एंटने प्रश्न वे प्रश्न नोड़ प्रश्ने वो ಒಂಬತ್ತನೇ ಪ್ರಶ್ನೆ ಕೋ ಸೆಕೆಂಡ್ ಎ ಮೈನಸ್ ಸೈನ್ ಎ ಅನ್ನೋ ಬ್ರಾಕೆಟ್ ಸೆಕೆಂಡ್ ಎ ಮೈನಸ್ ಕಾಸ್ ಎ ಇಸ್ ಈಕ್ವಲ್ ಟು ಒನ್ ಡಿವೈಡ್ ಬೈ ಟ್ಯಾನ್ ಎ ಪ್ಲಸ್ ಕಾಟ್ ಎ ಎಂದು ಸಾಧಿಸಿ ಅಂತದ ಎಡಭಾಗ ಮತ್ತು ಬಲಭಾಗಕ್ಕೆ ಲಿಂಕ್ ಭಾಳ ಕಡಿಮೆ ಕಾಣಕತ್ತವ ಅಂದ್ರೆ ಇದನ್ನು ನಾನು ಎಡಭಾಗನೇ ಸಪ್ರೇಟಾಗಿ ತಗೊಂಡು ಹೋಗ್ತೀನಿ ಒಂದು ಬೆಲೆಯನ್ನು ತಗೊಂಡು ಬರ್ತೀನಿ ಬಲಭಾಗ ಸಪ್ರೇಟಾಗಿ ಬಿಡಿಸ್ಕೊಂಡು ತಗೊಂಡಂತ ಒಂದು ಬೆಲೆಯನ್ನು ತರೋಣಂತ ಎರಡೂ ಬೆಲೆಗಳು ಈಕ್ವಲ್ ಮಾಡ್ಕೊಳ್ಳೋಣಂತ ನಾಲ್ಕನೇ ಪ್ರಶ್ನೆ ಹೆಂಗೆ ಮಾಡಿದ್ವಲ್ಲ ಎಡಭಾಗ ತಗೊಂಡು ಬಲಭಾಗ ತಗೊಂಡು ಆ ಥರ ಇದನ್ನು ಬಿಡಿಸ್ಕೊಂತ ಹೋಗೋಣಂತ ದಿಸ್ ಈಸ್ ಈಕ್ವಲ್ ಟು ಮೊದಲು ಎಲ್ ಎಚ್ ಎಸ್ ತಗೊಳ್ಳೋಣ ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಇಲ್ಲೇ ಬರ್ಬಿಡ್ತೀನಿ ಎಲ್ ಎಚ್ ಇಲ್ಲ ಇನ್ನೊಂದು ಸಲ ಬರೋಣ ಮತ್ತೆ ಕೋ ಸೆಕೆಂಡ್ ಎ ಮೈನಸ್ ಸೈನ್ ಎ ಅನದರ್ ಬ್ರಾಕೆಟ್ ಸೆಕೆಂಡ್ ಎ ಮೈನಸ್ ಕಾಸ್ ಎ ಅಂತ ಬರೋಣ ದಿಸ್ ಈಸ್ ಈಕ್ವಲ್ ಟು ಕೋ ಸೆಕೆಂಡ್ ಎನ್ನು ಉಲ್ಟಾ ಮಾಡಿದ್ರೆ ಏನಾಗ್ತದಪ್ಪ ಸೈನ್ ಎ ಆಗ್ತದ ಅಂದರೆ ಒಂದು ಸಂಕ್ಷಿಪ್ತ ರೂಪಕ್ಕೆ ಬಂತು ಅಥವಾ ಮೂಲ ರೂಪಕ್ಕೆ ಬಂತು ಕೋ ಸೆಕೆಂಡ್ ಇದ್ದದ್ದು ಸೈನ್ ಮೈನಸ್ ಸೈನ್ ಎ ಅಂತ ಆಸ್ ಇಟ್ ಈಸ್ ಬರಿತೀನಿ ಯಾಕೆ ಓರೆ ಗುಣಾಕಾರ ಮಾಡಬೇಕು ಇಲ್ಲೇನಾಗ್ತದಪ್ಪ ಒನ್ ಮೈನಸ್ ಕಾಸ್ ಎ ಮೈನಸ್ ಕಾಸ್ ಎ ಅಂತ ಬರಿತೀನಿ ಡಿವೈಡ್ ಬೈ ಒನ್ ಡಿವೈಡ್ ಬೈ ಒನ್ ಓರೆ ಗುಣಾಕಾರ ಮಾಡಿದಾಗ ಏನಾಗುತ್ತೆ ರೀ ಒನ್ ಮೈನಸ್ ಸೈನ್ ಇಂಟು ಸೈನ್ ಸೈನ್ ಸ್ಕ್ವಯರ್ ಎ ಡಿವೈಡೆಡ್ ಬೈ ಸೈನ್ ಎ ಅಂತ ಬಂತು ಅನದರ್ ಬ್ರಾಕೆಟ್ ಒನ್ ಮೈನಸ್ ಕಾಸ್ ಸ್ಕ್ವಯರ್ ಎ ಡಿವೈಡೆಡ್ ಬೈ ಕಾಸ್ ಎ ಅಂತ ಬಂತು ದಿಸ್ ಈಸ್ ಈಕ್ವಲ್ ಟು ಒನ್ ಮೈನಸ್ ಸೈನ್ ಸ್ಕ್ವಯರ್ ಎ ಸೂತ್ರ ಏನು ಕಾಸ್ ಸ್ಕ್ವಯರ್ ಎ ಕಾಸ್ ಸ್ಕ್ವಯರ್ ಎ ಡಿವೈಡೆಡ್ ಬೈ ಸೈನ್ ಎ ಇಂಟು ಇದು ಒನ್ ಮೈನಸ್ ಕಾಸ್ ಸ್ಕ್ವಯರ್ ಏನಾಗ್ತದೆ ರೀ ಸೈನ್ ಸ್ಕ್ವಯರ್ ಎ ಡಿವೈಡೆಡ್ ಬೈ ಕಾಸ್ ಎ ಅಂತ ಬಂತು ಕಾಸ್ ಎ ಇಲ್ಲೊಂದು ಕಾಸ್ ಹೋಗ್ತದೆ ಸೈನ್ ಇಲ್ಲೊಂದು ಸೈನ್ ಹೋಗ್ತದೆ ಏನು ಉಳಿತಪ್ಪ ಕಾಸ್ ಎ ಇಂಟು ಸೈನ್ ಎ ಅಂತ ಉಳಿತು ಇದನ್ನು ಸಮೀಕರಣ ಒಂದು ಅಂತ ತೊಗೊಂಡ್ವಿ ಈಗ ಆರ್ ಎಚ್ ಎಸ್ ಭಾಗ ತಗೊಳ್ಳೋಣ ಅಂತ ಓಕೆ ಆರ್ ಎಚ್ ಎಸ್ ಇಸ್ ಈಕ್ವಲ್ ಟು ಆರ್ ಎಚ್ ಎಸ್ ಇಸ್ ಈಕ್ವಲ್ ಟು ಒನ್ ಡಿವೈಡೆಡ್ ಬೈ ಟ್ಯಾನ್ ಎ ಪ್ಲಸ್ ಕಾಟ್ ಎ ಅಂತ ಬರಿತೀವಿ ದಿಸ್ ಇಸ್ ಈಕ್ವಲ್ ಟು ಒನ್ ಡಿವೈಡೆಡ್ ಬೈ ಟ್ಯಾನ್ ಅಂದ್ರೆ ಏನ್ರಿ ಒನ್ ಸೈನ್ ಬೈ ಕಾಸ್ ಹೌದಿಲ್ಲರಿ ಒನ್ ಡಿವೈಡ್ ಟ್ಯಾನ್ ಅಂತಂದರೆ ಸೈನ್ ಎ ಡಿವೈಡೆಡ್ ಬೈ ಕಾಸ್ ಎ ಅಂತ ಬಂತು ಪ್ಲಸ್ ಕಾಟ್ ಏನಾಗ್ತದೆ ಕಾಸ್ ಎ ಡಿವೈಡೆಡ್ ಬೈ ಸೈನ್ ಎ ಅಂತ ಬಂತು ದಿಸ್ ಇಸ್ ಈಕ್ವಲ್ ಟು ಒನ್ ಡಿವೈಡೆಡ್ ಬೈ ಲೆಸ್ ಆ ಸಮ ಇಲ್ಲ ಅದಕ್ಕೆ ಊರೇ ಗುಣಾಕಾರ ಸೈನ್ ಇಂಟು ಸೈನ್ ಸೈನ್ ಸ್ಕ್ವಯರ್ ಎ ಪ್ಲಸ್
cos square a divided by cos a into sin a ಅಂತ ಭಾಗಾಕಾರ ಭಾಗಾಕಾರ ಮ್ಯಾಗ ಹೋಗಿ ಏನಾಗ್ತದ ಮ್ಯಾಗ ಹೋಗಿ ಏನಾಗ್ತದ ರೀ ಗುಣಾಕಾರ ಆಗ್ತದ ದಿಸ್ ಇಸ್ ಈಕ್ವಲ್ ಟು ಏನಾಯ್ತು cos a into sin a divided by sin square a plus sin square a plus cos square a ಅಂತ ಬಂತು ದಿಸ್ ಇಸ್ ಈಕ್ವಲ್ ಟು sin square a plus cos square a is equal to 1 ಹೌದಾ ಹಾಗಾಗಿ ಇದೆಲ್ಲ ಸೇರಿ 1 ಆಯ್ತು cos a into sin a divided by 1 ಅಂತ ಬಂತು ಎರಡು ಒಂದೇ ಐತಾ ದಿಸ್ ಇದಕ್ಕೆ ಏನು ಬರ್ತೀನಿ ನಾನು ಸಮೀಕರಣ 2 ಅಂತ ಬರ್ತೀನಿ ಸಮೀಕರಣ 1 ಮತ್ತು 2 ರಿಂದ LHS equal to RHS ಆದ್ದರಿಂದ ಸಾಧಿಸಿದೆ ಅಂತ ನಾವು ಬರಿಬಹುದು 10ನೇ ಪ್ರಶ್ನೆ ಅತಿ ಉತ್ತಮವಾದಂತ ಪ್ರಶ್ನೆ ಇದು ಪ್ರಶ್ನೆ ಬಂದ್ಬಿಟ್ಟು 1 plus tan square divided by 1 plus cot square a is equal to 1 minus tan a whole divided by 1 minus cot a the whole square is equal to tan square ಎಂದು tan square a ಎಂದು ಸಾಧಿಸಿ ಅಂತದ ಮೊದಲು ಈ ಭಾಗ ತಗೊಂಡು tan square ಮಾಡಣಂತ ಈ ಭಾಗ ತಗೊಂಡು tan square ಮಾಡಣಂತ ಸೆಪರೇಟ್ ಮಾಡೋದಕ್ಕಿಂತ ಒಂದೇ ಲೈನ್ ಒಳಗೆ ನಾನು ಬರೀತೀನಿ ನೀವು ಸೆಪರೇಟ್ ಆಗಿ ಮಾಡ್ರಿ ಓಕೆ 1 plus tan square a is equal to secant square a sutra 1 plus cot square a is equal to cosecant square a sutra is equal to 1 minus tan antandre en barinri sin a divided by cos a anta barana whole divided by 1 minus cos a divided by sin a anta barana whole is equal to tan square a anta barana nantar secant square andrenri 1 divided by cos square a divided by 1 divided by sin square a is equal to yaka cosecant and 1 by sin square is equal to in bracket ore gunakar madanta cos a minus sin a divided by cos a whole divided by sin a minus cos a divided by sin a is equal to tan square a anta barana ನಂತರ ಇದು ಪಿ ಬೈ ಕ್ಯೂ ಆರ್ ಬೈ ಎಸ್ ಮೇಲ್ಗಡೆ ಹೋಗ್ತದೆ ಅವಾಗ 1 ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ ಎ ಇಂಟು ಸೈನ್ ಸ್ಕ್ವೇರ್ ಎ ಡಿವೈಡೆಡ್ ಬೈ 1 ಅಂತ ಆಗ್ತದೆ ದಿಸ್ ಇಸ್ ಈಕ್ವಲ್ ಟು ಇಲ್ಲೂ ಕೂಡ ಏನಾಯ್ತು ಪಿ ಬೈ ಕ್ಯೂ ಆರ್ ಬೈ ಎಸ್ ಮೇಲ್ಗಡೆ ಕಳಿಸಿದಾಗ ಕಾಸ್ ಎ ಮೈನಸ್ ಸೈನ್ ಎ ಹೋಲ್ ಡಿವೈಡೆಡ್ ಬೈ ಕಾಸ್ ಎ ಇಂಟು ಸೈನ್ ಎ ಡಿವೈಡೆಡ್ ಬೈ ಸೈನ್ ಎ ಮೈನಸ್ ಕಾಸ್ ಎ ಇಸ್ ಈಕ್ವಲ್ ಟು ಟ್ಯಾನ್ ಸ್ಕ್ವೇರ್ ಎ ಅಂತ ಬರಿಬೋದು ಸೈನ್ ಡಿವೈಡ್ ಬೈ ಕಾಸ್ ಏನಾಗುತ್ತೆ ರೀ ಟ್ಯಾನ್ ಆಗುತ್ತಾ ಓಕೆ ಟ್ಯಾನ್ ಸ್ಕ್ವೇರ್ ಎ ಇದು ಅಂತ ಬಂದ್ಬಿಡ್ತು ದಿಸ್ ಇಸ್ ಈಕ್ವಲ್ ಟು ಇನ್ ಬ್ರಾಕೆಟ್ ಇಲ್ಲಿ ಸೈನ್ ಎ ಇನ್ ಬ್ರಾಕೆಟ್ ಕಾಸ್ ಎ ಮೈನಸ್ ಸೈನ್ ಅದ ಇಲ್ಲಿ ಸೈನ್ ಎ ಮೈನಸ್ ಕಾಸ್ ಅದ ಇದನ್ನು ಕೂಡ ಏನು ಮಾಡ್ತೀನಿ ನಾನು ಸೈನ್ ಎ ಮೈನಸ್ ಕಾಸ್ ಎ ಅಂತ ಮಾಡ್ತೀನಿ ಆದರೆ ಮೈನಸ್ ಕಾಮನ್ ತಗೊಂಡ್ಬಿಡ್ತೀನಿ ರೀ ಮೈನಸ್ ಮೇಲ್ಗಡೆ ಏನು ಮಾಡಿದೆ ನಾನು ಮೈನಸ್ ಕಾಮನ್ ತೆಗೆದಿದ್ದೀನಿ ಆಮೇಲೆ ಸೈನ್ ಎ ಇಂಟು ಸೈನ್ ಮೈನಸ್ ಇದ್ದಿದ್ದೇನಾಯಿತು ಪ್ಲಸ್ ಆಯಿತು ಕಾಸ್ ಪ್ಲಸ್ ಇದ್ದಿದ್ದು ಮೈನಸ್ ಆಯಿತು ಯಾಕೆ ಮೈನಸ್ ಕಾಮನ್ ತೆಗೆದಿನಿ ಡಿವೈಡೆಡ್ ಬೈ ಕಾಸ್ ಎ ಇನ್ ಬ್ರಾಕೆಟ್ ಸೈನ್ ಎ ಮೈನಸ್ ಕಾಸ್ ಎ ಹೋಲ್ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಹೋಲ್ ಸ್ಕ್ವೇರ್ ನಂತರ ಇವೆರಡು ಕ್ಯಾನ್ಸಲ್ ಆಗ್ತವೆ ಕ್ಯಾನ್ಸಲ್ ಆದಾಗ ಸೈನ್ ಇಡಬೇಕು ಕಾಸ್ ಏನಾಗುತ್ತಪ್ಪ ಮೈನಸ್ ಟ್ಯಾನ್ ಎ ಹೋಲ್ ಸ್ಕ್ವೇರ್ ಮೈನಸ್ ಸ್ಕ್ವೇರ್ ಮಾಡಿದ ಏನಾಗುತ್ತೆ ಪ್ಲಸ್ ಆಗುತ್ತೆ ಟ್ಯಾನಿಗೆ ಸ್ಕ್ವೇರ್ ಮಾಡಿದ ಏನಾಗುತ್ತೆ ರೀ ಟ್ಯಾನ್ ಸ್ಕ್ವೇರ್ ಎ ಅಂತ ಆಯಿತು ದಿಸ್ ಈಸ್ ಈಕ್ವಲ್ ಟು ಇಲ್ಲೂ ಕೂಡ ಟ್ಯಾನ್ ಸ್ಕ್ವೇರ್ ಎ ಈ ಸೈಡ್ ಕೂಡ ನಾನು ಏನು ಮಾಡ್ತೀವಿ ಟ್ಯಾನ್ ಸ್ಕ್ವೇರ್ ಎ ಅಂತ ಬರಿತೀವಿ ಅಂದರೆ ಎಡಭಾಗ ಈಸ್ ಈಕ್ವಲ್ ಟು ಬಂತು ಬಲಭಾಗವಾಗಿ ಪರಿಣಮಿಸ್ತು ಹಾಗಾಗಿ ಸಾಧಿಸಿದ್ವಿ ಅಂತ ನಾವು ಹೇಳ್ಬೋದು ಅತಿ ಉತ್ತಮವಾದಂತಹ ಒಂದು ಅಭ್ಯಾಸ ಇದು ತ್ರಿಕೋನಮಿತಿಯ ಪ್ರಸ್ತಾವನೆ ಈ ಅಭ್ಯಾಸ ಮತ್ತೆ ನಿಮಗೆ ಪಿ ಯು ಸಿ ಫಸ್ಟ್ ಇಯರ್ ಒಳಗೂ ಬರ್ತದೆ ಪಿ ಯು ಸಿ ಸೆಕೆಂಡ್ ಇಯರ್ ಒಳಗಡೆ ಬರ್ತದೆ ಸೆಕೆಂಡ್ ಪಿ ಯು ಸಿ ಒಳಗಡೆ ಡಿಫ್ರೆನ್ಸಿಯೇಷನ್ ಇಂಟಿಗ್ರೇಷನ್ ಅಪ್ಲಿಕೇಶನ್ ಆಫ್ ಡಿಫ್ರೆನ್ಸಿಯೇಷನ್ ಇಂಟಿಗ್ರೇಷನ್ ಇವೆಲ್ಲ ಬರ್ತವೆ ಇವೆಲ್ಲವೂ ಕೂಡ ಈ ಒಂದು ಅಧ್ಯಾಯದ ಮೇಲ್ಗಡೆ ನಿಂತಿದ್ದಾವೆ ಈ ಅಧ್ಯಾಯ ಅವಕ್ಕೆಲ್ಲ ತಳಹದಿ ಅಂತ ನಾವು ಹೇಳ್ಬೋದು ಅತಿ ಉತ್ತಮವಾದಂತಹ ಒಂದು ಅಭ್ಯಾಸವನ್ನು ನಾವು ಮುಗಿಸಿದ್ವಿ ಈ ಒಂದು ವಿಡಿಯೋ ಸರಣಿ ನಿಮಗೆ ಚೆನ್ನಾಗಿ ಅನಿಸಿತ್ತಂದರೆ ವಿಡಿಯೋ ಏನು ಮಾಡಿರಿ ಲೈಕ್ ಮಾಡಿರಿ ಕಮೆಂಟ್ ಮಾಡಿರಿ ಶೇರ್ ಮಾಡಿರಿ ಸಬ್ಸ್ಕ್ರೈಬ್ ಮಾಡೋದು ಬಿಡಬೇಡ್ರಿ ಧನ್ಯವಾದಗಳು